ಮಗು 60 ಆಯ್ತು, ಇನ್ಮೇಲೆ ಸ್ವಲ್ಪ ಬೇಗನೆ ನಡ್ಬೇಕು. ಹೌದು ಲಕ್ಷ್ಮಿ, ಇನ್ಮೇಲೆ ಸ್ವಲ್ಪ ಬೇಗನೆ ನಡ್ಬೇಕು. ಇರು ಗೌರಿ, ಪುಸ್ತಕ ಇಟ್ಟು ಬಂದು ಆಮೇಲೆ ನಿನಗುಲ್ಲಾಕ್ತೀನಿ. ಅಮ್ಮ, ಲಕ್ಷ್ಮಿ ಎಲ್ಲ ಬರ್ತಾ ಇದ್ದಾಳಮ್ಮ. ಅಮ್ಮ, ಪುಸ್ತಕ ಇಟ್ಟು ಬರ್ತೀನಮ್ಮ. ಸರಿನಮ್ಮ. ಇವತ್ ನಮ್ ಶಾಲೆಯಲ್ಲಿ ಸರ್ ಎಂ ವಿಶ್ವೇಶ್ವರ ಅವ್ರ ಬಗ್ಗೆ ಪಾಠ ಮಾಡಿದ್ರಮ್ಮ. ಅವ್ರ ನಮ್ ಕರ್ನಾಟಕಕ್ಕೆ ಎಷ್ಟೆಲ್ಲ ಒಳ್ಳೇದ್ ಮಾಡಿದ್ದಾರೆ. ಅಮ್ಮ, ನಮ್ಗೆ ಕಿತ್ತೂರ್ ರಾಣಿ ಚೆನ್ನಮ್ಮ ಬಗ್ಗೆ ಪಾಠ ಮಾಡಿದ್ರಮ್ಮ. ಅವರು ನಮ್ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟೆಲ್ಲ ಕಷ್ಟ ಪಟ್ಟಿದಾರಮ್ಮ. ಲಕ್ಷ್ಮಿ, ಈ ಸಾರಿ ಶಾಲೆ ಸ್ಪರ್ಧೆನಲ್ಲಿ ಕಿತ್ತೂರ್ ರಾಣಿ ಚೆನ್ನಮ್ಮನ್ ಪಾತ್ರ ಮಾಡೆ, ನಾನ್ ನಿಂಗೆ ಹೇಳ್ಕೊಡ್ತೀನಿ. ಅಯ್ಯಣ್ಣ, ಹಾಗೆ ಮಾಡ್ತೀನಿ. ಸೂರ್ಯ, ನೀ ಏನ್ ಮಾಡ್ತೀಯೋ? ನಾನ್ ಸಂಗೊಳ್ಳಿ ರಾಯಣ್ಣನ್ ಪಾತ್ರ ಮಾಡ್ತೀನಮ್ಮ. ಅಣ್ಣ, ಒಂದ್ಸಲಿ ಮಾಡ್ ತೋರ್ಸ ಅಣ್ಣ. ಹೌದೌದು, ಒಂದ್ ಕಿತ ಮಾಡ್ ತೋರ್ಸು. ಸರಿ ಮಾ. ಈಗ ಮೈಸೂರು ರಾಜ್ಯದ ಮಾನ್ಯರೇ, ಸಂಗೊಳ್ಳಿ ರಾಯಣ್ಣನ ನುಡಿ ಕೇಳಿರಿ. ನಮಗೆ ಭಗವಂತನು ಬಾಯಿ ಕೊಟ್ಟಿರುವುದು ಕನ್ನಡಾಂಬಿಕೆಯ ಕೀರ್ತಿ ಹಾಡಲು, ಕಣ್ಣು ಕೊಟ್ಟಿರುವುದು ಕನ್ನಡಾಂಬಿಕೆಯ ಅಂದ ನೋಡಲು, ಕಿವಿ ಕೊಟ್ಟಿರುವುದು ಕನ್ನಡಾಂಬಿಕೆಯ ನುಡಿ ಕೇಳಲು, ಕಾಲು ಕೊಟ್ಟಿರುವುದು ಕನ್ನಡಾಂಬಿಕೆಯ ಗುಡಿ ಸೇರಲು. ಆದರೆ ಈ ಕೈಗಳನ್ನು ಕೊಟ್ಟಿರುವುದು ಕನ್ನಡಾಂಬಿಕೆಗೆ ಕೇಡು ಬಗೆದವರ ಬೆನ್ನು ಮುರಿಯಲು, ಶೂರರೆಂದು ಮಾನಸ್ಥರೆಂದು ಶತ ಶತಮಾನಗಳಿಂದ ಹೆಸರು ಗಳಿಸಿರುವ ಕನ್ನಡದ ಕುಲವೀರರೇ, ನಮ್ಮ ನಾಡಿಗಾಗಿ ನಮ್ಮ ಕ್ಷೇಮಕ್ಕಾಗಿ ತನ್ನ ಜೀವಮಾನವಿಡಿ ದುಡಿಯುತ್ತಿರುವ ತಾಯಿ ಕಿತ್ತೂರು ಚೆನ್ನಮ್ಮನನ್ನು ಬಯಲು ಹೊಂಗಲದಲ್ಲಿ ಸೆರೆ ಇಟ್ಟಿದ್ದಾರೆ. ಇದ್ದವರು ಯಾರು? ಹೌದು, ಎಲ್ಲಿಂದಲೋ ಬಂದು ಇಲ್ಲಿನದೆಲ್ಲ ಕೊಂಡೊಯ್ಯುವ ಪರದೇಶದವರು ನಮ್ಮ ನೆಲದಲ್ಲಿ ನಾಚಿಗೀಡಾದುದನ್ನು ಮಾಡಲು ಹೇಗೆ ತಾನೇ ಸಹಿಸಬಲ್ಲೆ? ಇರಲಿ, ಅವರು ಪರದೇಶದವರು, ಇಂದು ಬಂದು ನಾಳೆ ಹೋಗುವರು. ಆದರೆ ಕುಲಕರ್ಣಿ ಕನ್ನಡವೆಂಬ ಕಲ್ಪ ವೃಕ್ಷದಲ್ಲಿ ತಾನು ಒಂದು ಎಲೆಯಾಗಿ ಜನಿಸಿರುವ, ಇಂದು ತನ್ನ ಸ್ವಾಭಿಮಾನವನ್ನೇ ತಳ್ಳಿ ಹಾಕಿ ಪರದೇಶದವರಿಗೆ ಬೆನ್ನು ಬಗ್ಗಿ ನಮ್ಮ ಸಹೋದರರನ್ನು ತೆರಿಗೆ ತೆರಿಗೆ ಕೇಳಿ ಹಿಂಸಿಸುತ್ತಿದ್ದಾನೆ. ಕನ್ನಡದ ಇನ್ನೊಂದು ಕೇಡು ಪಾಟೀಲು ಕೃಷ್ಣರಾಯ ಈ ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿಯಲು ಸಂಚು ರೂಪಿಸುತ್ತಿದ್ದಾನೆ. ಜೇನಿನ ಸಿಹಿ, ಹಾಲಿನ ಬಿಳಿ, ಮಾಘ ಮಾಸದ ಚಳಿ, ಇವೆಲ್ಲವೂ ಶಾಶ್ವತ. ಹಾಗೆ ಕುಲಕರ್ಣಿಯ ವಂಚಕತನ ಕೃಷ್ಣರಾಯನ ಸಂಚು ಪರದೇಶದವರ ಆಳ್ವಿಕೆ, ಇವೆಲ್ಲವನ್ನು ಅಳಿಸುವವನೇ ಈ ಸಂಗೊಳ್ಳಿ ರಾಯಣ್ಣ ಎಂಬುದು ನಿಶ್ಚಿತ. ಜೈ ಕನ್ನಡಾಂಬಿಕೆ, ಜೈ ಚಾಮುಂಡೇಶ್ವರಿ. ಅಣ್ಣ, ತುಂಬಾ ಚೆನ್ನಾಗ್ ಮಾಡ್ದೆ ಅಣ್ಣ. ಸೂರ್ಯ, ತುಂಬಾ ಚೆಂದಾಗ್ ಮಾಡ್ದೆ ಮಗ. ಅಪ್ಪ, ತುಂಬಾ ಚೆಂದಾಗ್ ಮಾಡ್ದೆ ಸೂರ್ಯ. ಎಲ್ಲ ನೀವೇ ಹೇಳ್ಕೊಟ್ಟಿದ್ದಪ್ಪ. ಮನೆಯಾಗೆ ಇರ್ಬೋದಲ್ವಾ? ಒಲಿತಕ್ಕ ಹೋಗಿ ಏನ್ ಮಾಡ್ತೀರಾ? ಇಲ್ಲ ಸಾಂತ, ಒಸಿ ನೋಡ್ಕೊಂಡು ಬಂದ್ಬಿಡ್ತೀನಿ. ರೀ, ಬಾಗಿಲು ತೆಗಿತೀನಿ, ಬಂದೆ.
ಮಾಡ್ದೆ ಬ್ಯಾಗ್ನೇ ಬಂದ್ಬಿಡಿ. ಏನ್ ರಾಮಣ್ಣ, ನಿಮ್ ಹೊಲ್ದಾಗ ಏನು ಇಲ್ಲ, ಯಾಕ ಶ್ರಮ ತಗೊಂಡ್ ದಿನ ಹೊಲಕ್ ಹೋಯ್ತೀಯ? ಯಾಕೋ ಮನಸ್ ಕೇಳಲಿಲ್ಲ, ಮನನ ಕೂತ್ಕೊಳ್ಳಕ್ಕೂ ಆಗ್ಲಿಲ್ಲ, ಅದಕ್ಕೆ ಹಿಂಗೆ. ಸರಿ ನಡಿಯಪ್ಪ. ಹೆಂಗಿದ್ದ ರಾಮಣ್ಣ, ಹೆಂಗಾಗ್ಬಿಟ್ಟ ನೋಡು. ಏನ್ ಹೇಳ್ತಿದ್ರ? ಹೌದು, ಒಂದ್ 50-60 ಜನ ಕೆಲ್ಸ ಕೊಟ್ಕೊಂಡು ಸಂತೋಷವಾಗಿದ್ದ. ಆಳದ್ದು ಮಳೆನೂ ಬರ್ಲಿಲ್ಲ, ಬಡ್ಡಿಗ್ ಸಾಲ ತಗೊಂಡು ಬಾವಿ ತೋಡಿಸ್ತ, ಹಂಗೂ ನೀರ್ ಬರ್ಲಿಲ್ಲ, ಇದು ಸಾಲದು ಅಂತ ಒಂದ್ ಅಪ್ಪಕ್ಕಾಗಿ ಅವನೊಂದ್ ಕಾಲ್ ಬೇರೆ ಕಳ್ಕೊಂಡ್ಬಿಟ್ಟ. ಇವಾಗ ಸಾಲಗಾರರ ಹಿಂಸೆ ಬೇರೆ, ಹೆಂಗ್ ತಾನೆ ನಿದ್ದೆ ಬರ್ತದ ಹೇಳು? ಮನೇಲಿ ಇರೋ ಕಾಯಕ್ಕಿಲ್ಲ, ಅದಕ್ಕೆ ದಿನ ಹೋಗಿ ಒಣಗಿರೋ ಹೊಲ ನೋಡ್ಕೊಂಡ್ಬರ್ತಾನೆ. ಅವನಿಗೊಂದು ಕಾಲಾರು ಚೆನ್ನಾಗಿದ್ರೆ ನಮ್ ತರ ಬೇರೆಯವ್ರಿಗೋಗಿ ಕೂಲಿ ಕೆಲಸನಾರು ಮಾಡ್ಕೊಂಡು ಬದುಕೋದಾಗಿತ್ತು. ಏನ್ ಮಾಡಕ್ಕಾಯ್ತದೆ ಈ ರೈತರಿಗೆಲ್ಲ? ಏನ್ ಕೆಟ್ಟ ಕಾಲ ಬಂದ್ಬಿಟ್ಟದೋ ಏನು, ಎಲ್ಲಾನೆ ಬರ. ಹಬ್ಬದ ಇವತ್ತು ಕೂಡ ನಿಮ್ಗೆಲ್ಲ ಒಳ್ಳೆ ಊಟ ಹಾಕಕ್ಕಾಗ್ಲಿಲ್ಲ. ಇದು ಒಳ್ಳೆ ಊಟನೇ ಅಪ್ಪ, ಇಷ್ಟು ಕಷ್ಟದಲ್ಲೂ ಚೆನ್ನಾಗಿ ನೋಡ್ಕೊಂತಿದ್ದೀರಲ್ಲ, ಇದಕ್ಕಿಂತ ಇನ್ನೇನ್ ಬೇಕಪ್ಪ? ಯೋಚನೆ ಮಾಡ್ಬೇಡ ಅಪ್ಪ, ನಾನು ಅಣ್ಣನು ಚೆನ್ನಾಗಿ ಓದಿ ನಿಮ್ಮಿಬ್ರು ಸುಖವಾಗಿಡ್ತೀವಿ. ನನ್ ಚಿನ್ನ ತಗೊಳ್ಳಿಪ್ಪ, ತಗೋಮ್ಮ ಲಕ್ಷ್ಮಿ ತಗೋ. ತುಂಬಾ ಸಂತೋಷನಪ್ಪ, ನಿಮ್ಮಿಬ್ರನ್ನ ನಾ ಹೆತ್ತಿದ್ದಕ್ಕೆ ಪುಣ್ಯ ಮಾಡಿರ್ಬೇಕು. ಅಪ್ಪ, ಇವತ್ತು ಗಂಗನ್ನು ಗೌರಿನೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ. ಹೌದಪ್ಪ, ಗಂಗನ್ ಮಾತ್ರ ಬೆಂಕಿ ಹಾಯಿಸ್ಬೇಕು. ಹೌದಣ್ಣ, ಗಂಗನ್ ಮಾತ್ರ ಬೆಂಕಿ ಹಾಯಿಸ್ಬೇಕು, ಗೌರಿಗೆ ಬೆಂಕಿ ಅಂದ್ರೆ ಭಯ. ಹೌದು ಲಕ್ಷ್ಮಿ, ಹಾಗೆ ಮಾಡೋಣ. ರಮಣ ರಮಣ, ಸ್ವಲ್ಪ ಕಾಲಾವಕಾಶ ಕೊಡಿ, ಕೊಟ್ಬಿಡ್ತೀನಿ. ಸಾಕ್ ನಿಲ್ಸಯ್ಯ, ಈ ಮಾತನ್ನ ಕೇಳಿ ಕೇಳಿ ಸಾಕಾಯ್ತು. ಎರಡಾಕ್ರೆ ದುಡ್ಡು ತಾನಗೆ ಬರುತ್ತೆ. ಸರಿ, ಒಂದ್ ಕೆಲಸ ಮಾಡು, ಈ ಸಾಲ ತೀರ್ಸೋವರೆಗೂ ಅಸಹಕಾರ ಎರಡನ್ನು ಎಳ್ಕೊಂಡೋಗಿರ್ತೀನಿ. ನೀ ಸಾಲ ತೀರ್ಸಿದ ಮ್ಯಾಕೆ ಬಂದ್ ಎಳ್ಕೊಂಡೋಗು, ಅಸಹಕಾರ ಎರಡನ್ನ ಹೇಳ್ಕೊಂಡ್ರೆ.
ಶಾಂತ, ನಾವು ನಿರ್ಧಾರಕ್ಕೆ ಬಂದಿವಿ, ಅದ್ರ ಬಗ್ಗೆ ಮಾತಾಡಕ್ಕೆ ನಿನ್ನೆ ನಿಮ್ ಬರಕ್ ಹೇಳಿದ್ದು. ನೀವೇನೇ ನಿರ್ಧಾರ ತಗೊಂಡ್ರು ಅದ್ ಸರಿಯಾಗಿಯೇ ಇರ್ತೈತೆ. ಅದಕ್ಕೆ ನಾನು ಯಾವತ್ತಾದ್ರೂ ತಡೆ ಹಾಕಿದೀನ? ಶಾಂತ, ನಾನು ಅದೃಷ್ಟವಂತ, ಬಹಳ ಅದೃಷ್ಟವಂತ. ನಿನ್ನಂತ ಹೆಂಡತಿನ ಪಡೆಯಕ್ಕೆ ನಾನು ಪುಣ್ಯ ಮಾಡಿವ್ನಿ. ನಾನು ರೀ ಪುಣ್ಯ ಮಾಡಿರ್ಬೇಕು ನಿಮ್ಮಂತ ಗಂಡನ್ ಪಡೆಯೋಕೆ. ರಾಮಣ್ಣ ಚೆನ್ನಾಗಿದ್ದೀಯಾ? ಬಾಟಿ ಕುಡಿಯಂತೆ. ಪರವಾಗಿಲ್ಲ ಶಿವಪ್ಪ, ಔಷಧದ ಕೆಲಸ ಅದೆ, ಆಮ್ಯಾಗ ಬರ್ತೀನಿ. ಯಾರಿಗೆ ಕೆಲಸ ಇಲ್ಲ ರಾಮಣ್ಣ, ಬಾಪ ಟೀ ಕುಡ್ಕೊಂಡು ಹೋಗುವಂತೆ. ಪರವಾಗಿಲ್ಲ ಶಿವಪ್ಪ, ಸ್ವಲ್ಪ ಟೀ ಕುಡ್ಕೊಂಡು ಹೋದ್ರೆ ಕೆಲಸ ಏನು ಕೊಟ್ಟೋಗಲ್ಲ. ಬಾ ನೋಡ್ ರಾಮಣ್ಣ, ನಿನಗ್ ಬಂದಿರೋ ಕಷ್ಟ ಸ್ವಲ್ಪ ಜಾಸ್ತಿನೇ. ಏನ್ ಮಾಡೋದು, ಹಳಾದಿ ರಾಜಕೀಯದವರು ಅವ್ರ ಜಮೀನು ಎಲ್ಲಿರುತ್ತೆ ಅಲ್ಲಿ ರೋಲ್ ಮಾಡ್ತಾರೆ. ನೋಡ್ ರಾಮಣ್ಣ, ಇವರು ನನ್ನ ಸ್ನೇಹಿತರು, ಬೆಂಗಳೂರಿಂದ ಬಂದವ್ರೆ. ಇವ್ರಿಗೆ ಗೊತ್ತಿರೋರ್ ಮನೆಗೆ ಎರಡ್ ಮಕ್ಕಳು ಕೆಲಸಕ್ಕೆ ಬೇಕಂತೆ. ಪಾಪ ನೀನು ತುಂಬಾ ಕಷ್ಟದಲ್ಲಿದ್ದೀಯ, ಹೆಂಗೂ ನಿನ್ ಮನೇಲಿ ಎರಡು ಮಕ್ಕಳವೆ, ಕಳಿಸ್ಕೊಟ್ರೆ ನಿಂಗೂ ಒಳ್ಳೇದಾಗತ್ತೆ. ಒಳ್ಳೆ ಊಟ, ಒಳ್ಳೆ ಬಟ್ಟೆ, ಜೊತೆಗೆ ತಿಂಗಳ ತಿಂಗಳ ಸಂಬಳ. ಇಲ್ಲ ಸ್ವಾಮಿ, ಮಕ್ಕಳನ್ನ ಕೆಲ್ಸಕ್ಕೆ ಕಳಿಸಿ ನಾವು ಊಟ ಮಾಡೋದು ಅಂದ್ರೆ ಮನ್ಸಾಕೋ ಒಪ್ಪಲ್ಲ ಸ್ವಾಮಿ. ನೋಡ್ರ ಅಮ್ಮಣ್ಣ, ನಿನ್ನ ಒಳ್ಳೇದು ಹೇಳ್ತಾ ಇದ್ದೀನಿ, ಕಷ್ಟದಲ್ಲಿರೋ ನಿನ್ನ ಮಕ್ಕಳು ಸ್ವಲ್ಪ ದಿನನಾದ್ರೂ ಚೆನ್ನಾಗಿರ್ಬೋದಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲ, ನನ್ನ ಮನ್ಸು ಒಪ್ಪಲ್ಲ. ನೋಡ್ರ ಅಮ್ಮಣ್ಣ, ನಿನ್ನ ಕಷ್ಟ ನೋಡಿ ಹೇಳಿದೆ ಅಷ್ಟೇ, ನಿನ್ಗೇನು ಪರ್ಮನೆಂಟ್ ಆಗಿ ಕಳಿಸೋದು ಹೇಳಿದ್ನ? ಸ್ವಲ್ಪ ದಿನ ಅಷ್ಟೇ, ನಿನ್ ಕಷ್ಟ ತೀರಿದ ಮೇಲೆ ಕರ್ಕೊಂಡು ಬಂದ್ರೆ ಆಯ್ತು, ಆಮೇಲೆ ರಿಂಗ್ ರೋಡ್ ಬಂದ್ರೆ ನೀನೇನು ಕಮ್ಮಿನಾ? ನೀನು ದೊಡ್ಡ ಶ್ರೀಮಂತಾನೆ. ನನ್ ಮನ್ಸು ಯಾಕೋ ಒಪ್ಪಕ್ಕಿಲ್ಲ ಶಿವಪ್ಪ. ಬರ್ತೇನೆ ಶಿವಪ್ಪ. ಎಲ್ಲ ನಿನ್ ಒಳ್ಳೇದ್ ಕೇಳಿದೀನಿ, ಮನೆಗೆ ಹೋಗಿ ಯೋಚನೆ ಮಾಡ್ರ ಅಮ್ಮಣ್ಣ. ಏನ್ ರಮಣ್ಣ, ಎಲ್ಲಿಗೆ ಹೊಂಟಿದೀಯ? ಎಲ್ಲಾದ್ನು ಸಾಯಿಸಿ ನೀನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತಾನ? ಕಷ್ಟ ಬಂದ್ಬಿಡ್ತು ಅಂತ ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಭೂಮಿನೇ ಸುಡ್ಗಾಡಾಗೋಯ್ತದೆ. ಏನು ಪಾಪ ಮಾಡದೆ ನಿನ್ನ ಮಕ್ಕಳು ಮತ್ತು ಹೆಂಡತಿ ಯಾಕೆ ಸಾಯ್ಬೇಕು ಅಂತ? ನಿನಗೊಂದು ಒಳ್ಳೆ ಪರಿಹಾರ ಸಿಕ್ಕೈತೆ, ನಿಮ್ಮ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ, ಒಳ್ಳೆ ಬಟ್ಟೆ, ಜೊತೆಗೆ ದುಡ್ಡೂ ಕೊಡ್ತೀನಂತ ಹೇಳ್ತಾವ್ರೆ. ಪ್ರಪಂಚದಲ್ಲಿ ಏನ್ ಬಂದ್ರು ಎದುರ್ಸ್ ಬಾಳ್ಬೇಕೆ ಹೊರತು ಏಡಿಯಾಗಿ ಆತ್ಮಹತ್ಯೆ ಮಾಡ್ಕೋಬಾರ್ದು. ಹೌದು, ನಾವ್ ಯಾಕೆ ಸಾಯ್ಬೇಕು? ನಾವೆಲ್ಲ ಯಾಕೆ ಸಾಯ್ಬೇಕು? ನಾನ್ ಯಾಕೆ ಸಾಯ್ಬೇಕು? ಎಲ್ಲಾದ್ರೂ ನಾವ್ ಯಾಕೆ ಸಾಯ್ತೇವೆ? ಬಂದ್ ಹೇಳ್ರಿ. ಈ ಸಮಾಜ ನಮ್ ಬಗ್ಗೆ ಏನ್ ಹೇಳ್ತದೆ? ಏನನ್ನುತ್ತೆ ರೀ, ನಾವೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಈ ಸಮಾಜ ನಮ್ಮನ್ನ ನೋಡಿ ಅಯ್ಯೋ ಪಾಪ ಅನ್ನತ್ತೆ.
ನಾವೆಲ್ಲ ಜೀವಂತವಾಗಿತ್ತು ಗಂಜಿಗೂ ದಾರಿ ಎಂದೇ ಕಷ್ಟಪಡುವಾಗ ಈ ಸಮಾಜ ನಮ್ಗೆ ಉಪಕಾರ ಮಾಡಲ್ಲ ರೀ. ಸಾಕು ಸಾಕು ರೀ, ಈ ಸಮಾಜಕ್ಕೋಸ್ಕರ ನಾನು ದುಡ್ಡು ಮಾಡಿ ಸಾಕು. ನಾವು ನಮ್ಮ ಮಕ್ಕಳು ಬಾಳು ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ಮಕ್ಕಳನ್ನ ಕೆಲ್ಸಕ್ಕೆ ಕಳಿಸೋದ್ರಲ್ಲಿ ಯಾವ ತಪ್ಪು ಇಲ್ಲ ರೀ, ಯಾವ ತಪ್ಪು ಇಲ್ಲ. ಅದಕ್ಕಲ್ಲ ಸಂತ, ಗೊತ್ತಿರ ಮಕ್ಕಳನ್ನ ಶಾಲೆ ಕಳ್ಸೋದ್ ನಿಲ್ಸಿ ಕೆಲ್ಸಕ್ಕೆ ಕಳ್ಸೋದು ಅಂದ್ರೆ ನನ್ ಮನ್ಸಿಗೆ ಬಹಳ ಕಷ್ಟ ಆಯ್ತದೆ. ನಮ್ ಪರಿಸ್ಥಿತಿ ಏನ್ ಮಾಡ್ಲಿ, ಕುಟುಂಬನೇ ವಿಷ ಕುಡ್ದು ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದಕ್ಕಿಂತ ಇದಿಷ್ಟೋ ವಾಸಿ. ನಮ್ ಮಕ್ಕಳಾದ್ರು ಒಳ್ಳೆ ಊಟ ಒಳ್ಳೆ ಬಟ್ಟೆಯಿಂದ ಚೆನ್ನಾಗಿ ಬಾಳ್ಲಿ. ನೋಡಿ ನಾವೇನು ತಪ್ಪು ಮಾಡಿಲ್ಲ ರೀ, ನಮ್ ಪರಿಸ್ಥಿತಿ ಹಿಂಗ್ ಮಾಡಿಸ್ತೈತೆ. ನಮ್ ಮಕ್ಕಳು ನಮ್ ಮಾತು ಯಾವತ್ತೂ ಮೀರಕ್ಕಿಲ್ಲ ರೀ. ಅಮ್ಮ ಅಪ್ಪ ನಾ ಭದ್ರವಾಗಿ ನೋಡ್ಕೊಳ್ಳಿ, ಯಾವುದೇ ಸಾಲಗಾರ ಅಂದ್ರೆ ಧೈರ್ಯವಾಗಿ ಹೇಳಿ ಅವ್ರ ಸಾಲ ನಾ ತೀರಿಸ್ತೀವಿ ಅಂತ. ನೀವು ಸಮಯಕ್ಕೆ ಸರಿಯಾಗಿ ಊಟ ಮಾಡಿ ಮಾ, ಹೋಗ್ ಬರ್ತೀವಮ್ಮ. ಹೋಗ್ ಬರ್ತೀವಪ್ಪ, ಹೋಗ್ ಬರ್ತೀವಪ್ಪ, ಹೋಗ್ ಬರ್ತೀವಮ್ಮ. ಅಪ್ಪ ನೀವು ನಮ್ಮ ಹತ್ರ ಕ್ಷಮೆ ಕೇಳ್ಬಾರ್ದಪ್ಪ. ಅಪ್ಪ ಅಮ್ಮನ್ ಪ್ರಾಣ ಕಾಪತ್ ಬರುವಾಗ ಮಕ್ಕಳು ಅವ್ರಿಗೋಸ್ಕರ ದುಡಿಯೋದ್ರಲ್ಲಿ ತಪ್ಪೇನಿಲ್ಲಪ್ಪ. ನೀವ್ ಹೇಳ್ಕೊಟ್ಟಿರೋ ನೀತಿ ನ್ಯಾಯ ನಮ್ ಒಳ್ಳೇದಕ್ ಕಾರಣ ಆಗತ್ತೆ. ಇಂಥ ಪರಿಸ್ಥಿತಿಲಿ ನಮ್ಮ ಹೆತ್ತವ್ರನ್ನ ಕಾಪಾಡೋದು ನಮ್ ಕರ್ತವ್ಯ. ನಮ್ಮ ಮಕ್ಕಳಲ್ಲಪ್ಪ, ನೀವಿಬ್ರು ನಮ್ಮ ಮಂದೆಯವರು. ಲಕ್ಷ್ಮಿ ನೀನೇನು ಯೋಚನೆ ಮಾಡ್ಬೇಡ, ನನ್ ಕೆಲ್ಸ ಮಾಡೋ ಮನೆ ಪಕ್ಕಕ್ಕೇರಿನಿ ಅಂತೆ, ನಿನ್ನ ಯಾವಾಗ್ಲೂ ನೋಡಕ್ ಬರ್ತೀನಿ. ಪಕ್ಕದಲ್ಲಿ ಅಂದ್ರೆ ಎಲ್ಲಣ್ಣ? ನಂಗೂ ಗೊತ್ತಿಲ್ಲ ಲಕ್ಷ್ಮಿ, ನಾನ್ ನೋಡ್ಕೊ ಬಂದ್ ಹೇಳ್ತೀನಿ ಸರಿನಾ? ಸರಿ ಆಯ್ತಣ್ಣ.
ಅಮ್ಮ, ನೀವೇ ನನ್ನ ದೇವ್ರು, ನಿಮ್ಮ ಆಶೀರ್ವಾದ ಯಾವಾಗ್ಲೂ ಇರ್ಬೇಕು. ಅಕ್ಕ, ನಿನ್ನೆ ರಾತ್ರಿ ಫೋನ್ ಮಾಡ್ದ ಯಾರು ತೆಗಿಲೇ ಇಲ್ಲ. ನಿನ್ನೆ ಶಾಪಿಂಗ್ ಹೋಗಿದ್ದೆ. ಹೌದಾ? ಯಾರ ಕೈ ಹುಡುಗಿ? ನಮ್ಮ ರಿಲೇಷನ್ ಅಲ್ಲಿ ಈ ಹುಡುಗಿನ ನೋಡೇ ಇಲ್ಲ. ಮನೆ ಕೆಲ್ಸಕ್ ಬಂದಿದ್ದಾಳ. 6 ಗಂಟೆ ಆಯ್ತು, ಇನ್ನೂ ಮನೆಗೆ ಹೋಗಿಲ್ವಾ? ಇವಳು ಇಲ್ಲೇ ಇರೋದು, ಮನೆಗೆ ಹೋಗಲ್ಲ. ಓ, 24 ಅವರ್ಸ್ ಕೆಲ್ಸದೋಳ? ನೀನ್ ಬಂದ ವಿಷಯ ಮಾತಾಡೋ. ಓ, ವಿಷಯ ಇದ್ರೆ ಮಾತ್ರ ಬರ್ಬೇಕಾ? ಶುರು ಆಯ್ತಾ ನಿನ್ ಹರಿಕತೆ? ಇರು, ಕಾಫಿ ತರ್ತೀನಿ. ತಗೊಂಡ್ ಬನ್ನಿ. ಏಯ್, ನಿನ್ ಕೆಲ್ಸ ನೀನ್ ನೋಡೆ. ಏನಮ್ಮ, ಏನಾದರೂ ಓದಿದೆಯಾ? ವಯಸ್ಸೆಷ್ಟಮ್ಮ? 11. ಏನಮ್ಮ, ನಿಮ್ಮ ಮನೇಲಿ ಓದಿಸ್ಲಿಲ್ವಾ? ಹೇಳಮ್ಮ. ಆಯ್ತಲ್ಲ, ಇಂಟರ್ವ್ಯೂ ಮಾಡಿ. ಏನಿಲ್ಲ, ವಿದ್ಯೆ ಅನ್ನೋದು ಎಷ್ಟು ಮುಖ್ಯ ಅಂತ ಹೇಳ್ತಾ ಇದ್ದೆ ಅಕ್ಕ. ಬಾಯಿ ಮುಚ್ಕೊಂಡು ಕಾಫಿ ಕುಡಿಯೋ. ಬಾಯಿ ಮುಚ್ಕೊಂಡು ಹೇಗೆ ಅಕ್ಕ ಕಾಫಿ ಕುಡಿಯೋದು? ಅಕ್ಕ, 14 ವರ್ಷಕ್ಕಿಂತ ಕೆಳಗಡೆ ಇರೋ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋದು ಕಾನೂನು ಪ್ರಕಾರ ತುಂಬಾ ತಪ್ಪಕ್ಕ. ಸುಮ್ನೆ ಇರೋ, ಸಾಕು. ನಮಸ್ಕಾರ ಬುದ್ಧಿ, ಯಾರ್ ಬೇಕು? ಸಂತೋಷ್ ಅಲ್ವಾ? ಸಂತೋಷ್ ಅಣ್ಣನ ಇದಾರೆ ಬುದ್ಧಿ. ಸಂತೋಷ್ ಅಣ್ಣ, ಸೋಮಶೇಖರ್ ಅವರು ನಿಮ್ ಹತ್ರ ಮಾತಾಡ್ಬೇಕಂತೆ. ನಾನು ಸ್ವಲ್ಪ ಬಿಜಿ ಆಗಿದ್ದೇನೆ, ಆಮೇಲೆ ಮಾತಾಡ್ತೀನಿ ಅಂತ ಹೇಳ. ಬುದ್ಧಿ, ಸಂತೋಷ್ ಅಣ್ಣ ಬಿಜಿ ಆಗಿದಾರಂತೆ, ಆಮೇಲೆ ಮಾತಾಡ್ತಾರಂತೆ. ಏನಾದ್ರು ಜೋಬಲ್ ಹಾಕೊಂಡಿದ್ದು? ಪುಸ್ತಕ ಅಣ್ಣ. ಪುಸ್ತಕ? ಏನ್ ಪುಸ್ತಕ ಕೊಡಿಲ್ ನೋಡೋಣ. ಹೇ, ವಾಟ್ ಇಸ್ ದಿಸ್? ವಯಸ್ಸಾಗಿರೋರು ಓದೋ ಪುಸ್ತಕನೆಲ್ಲ ಓದ್ತಾ ಇದೆಯಲ್ಲ ನೀನು. ಸರ್ವಜ್ಞ ವಚನಗಳು ಸರ್ವ ವಯಸ್ಸವ್ರಿಗೆ ಸಮನ್ವಯವಾದದ್ದು ಅಣ್ಣ. ನೀವ್ ಹೇಳೋ ತರ ಬರೀ ವಯಸ್ಸಾದವ್ರಿಗಲ್ಲ. ಸರಿ ಸರಿ, ಸಾಕು, ನಿಲ್ಸು. ಬಿಟ್ರೆ ಅತಿ ಬುದ್ಧಿವಂತನ ತರ ಮಾತಾಡ್ತೀಯ ನೀನು. ನೋಡು, ಇನ್ಮೇಲೆ ನೀನ್ ಈ ಮನೆಯಲ್ಲಿ ಓದೋದನ್ನ ನಾನ್ ನೋಡಬಾರ್ದು, ನೋಡಿದ್ರೆ ಅಷ್ಟೇ. ತಗೋ ಲಕ್ಷ್ಮಿ, ಇಟ್ಕೋ. ಅಣ್ಣ, ಅಪ್ಪ ಅಮ್ಮ ಹೇಗಿದ್ದಾರಣ್ಣ? ಅಣ್ಣ ಹೇಳಣ್ಣ, ಅಪ್ಪ ಅಮ್ಮ ಹೇಗಿದ್ದಾರೆ? ನಂಗೂ ಅದೇ ಯೋಚನೆ ಆಗಿದೆ. ಅಪ್ಪ ಅಮ್ಮ ಚೆನ್ನಾಗೇ ಇರ್ತಾರೆ. ಅಳ್ಬೇಡ ಲಕ್ಷ್ಮಿ, ಅಪ್ಪ ಅಮ್ಮ ಚೆನ್ನಾಗೇ ಇರ್ತಾರೆ. ಇಲ್ಲ ಅಣ್ಣ, ಅಪ್ಪ ಅಮ್ಮ ಚೆನ್ನಾಗಿರಲ್ಲ. ನಮ್ಮಿಬ್ಬರನ್ನ ಬಿಟ್ಟು ಅವ್ರು ಹೇಗಣ್ಣ ಚೆನ್ನಾಗಿರ್ತಾರೆ? ಅಳ್ಬೇಡ ಅಣ್ಣ, ಅಪ್ಪ ಅಮ್ಮ ಚೆನ್ನಾಗೇ ಇರ್ತಾರೆ. ಯಾಕಂದ್ರೆ ಅವ್ರು ಯಾರಿಗೂ ಯಾವ ಪಾಪನು ಮಾಡಿಲ್ವಲ್ಲ ಅಣ್ಣ. ಅಣ್ಣ, ಯಾರೋ ಬರ್ತಾ ಇದ್ದಾರೆ. ಅಣ್ಣ, ಅಜ್ಜಮ್ಮ, ಅಣ್ಣ ಅಜ್ಜಮ್ಮ, ಅಣ್ಣ ಅಜ್ಜಮ್ಮ ನೋಡ್ತಾ ಇದ್ದಾರೆ. ಬೇಗ ಇಲ್ಲಿಂದ ಹೋಗ್ಬಿಡಣ್ಣ. ಏ ಲಕ್ಷ್ಮಿ, ಏ ಲಕ್ಷ್ಮಿ. ಅಣ್ಣ, ಅಜ್ಜಮ್ಮ ಇಲ್ಲೇ ನೋಡ್ತಾ ಇದ್ದಾರಣ್ಣ. ಏಯ್, ಏನೇ ಬರ್ತಾ ಇದೆಯಲ್ಲಿ?
ಹೋಗಣ್ಣ, ಹೋಗ್ಬಿಡಣ್ಣ. ಬೇಗ ಎತ್ಕೊಂಡ್ ಬಾರೆ. ಹೋಗ್ಬಿಡಣ್ಣ. ವಾಚ್ಮ್ಯಾನ್, ಏ ವಾಚ್ಮ್ಯಾನ್. ಏನಮ್ಮ, ಎಲ್ಲ ಹೋಗಿದ್ದೆ? ಇಲ್ಲೇ ಬಾತ್ರೂಮ್ಗೆ ಹೋಗಿದ್ನಮ್ಮ. ಯಾವನಮ್ಮ ಗೋಡೆ ಹತ್ತಿ ಹೋಗ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದೀನಿ ನೀನು? ಹೋಗ್ ನೋಡು. ಯಾರಮ್ಮ, ಯಾರು ಕಾಣ್ತಾ ಇಲ್ಲ. ಏಯ್, ಎಷ್ಟೊತ್ತು ಏನ್ ಮಾಡ್ತಿದ್ದೆ ಅಲ್ಲಿ? ಏನಜ್ಜಮ್ಮ? ಹೌದು, ಕಾಂಪೌಂಡ್ ಒಳಗೆ ಯಾವನೊಬ್ಬನ ಜೊತೆ ಏನ್ ಮಾಡ್ತಿದ್ದೆ? ಏನಿಲ್ಲ ಅಜ್ಜಮ್ಮ. ಏಯ್, ನನ್ನ ಹತ್ರ ಸುಳ್ಳು ಹೇಳ್ತೀಯ? ನಿಜ ಹೇಳು, ಇಲ್ಲಾಂದ್ರೆ ಸುಟ್ಟ ಹಾಕ್ಬಿಡ್ತೀನಿ. ಸತ್ಯವಾಗಿ ಹೇಳ್ತಿದ್ದೀನಿ ಅಜ್ಜಮ್ಮ. ಬೆಳೆದು ಎರಡು ಚಿಗಿರು ಬಿಟ್ಟಿಲ್ಲ, ಆಗ್ಲಿ ಇಂಥ ನೀಚ್ ಕೆಲಸ ಮಾಡ್ತೀಯ? ಸತ್ಯವಾಗಿ ಹೇಳ್ತಿದ್ದೀನಿ ಅಜ್ಜಮ್ಮ, ನಾನೇನು ತಪ್ಪು ಮಾಡಿಲ್ಲ ಅಜ್ಜಮ್ಮ. ಏಯ್, ಬಾಯಿ ಮುಚ್ಚು, ಬಾಯಿ ಮುಚ್ಚು. ಸುಳ್ಳು ಹೇಳ್ತೇನೆ, ನಾನೇನು ತಪ್ಪು ಮಾಡಿಲ್ಲ ಅಜ್ಜಮ್ಮ. ಅಜ್ಜಮ್ಮ, ನಾನೇನು ತಪ್ಪು ಮಾಡಿಲ್ಲ ಅಜ್ಜಮ್ಮ. ಅಯ್ಯೋ ಪಾಪ. ನಾನೇನು ತಪ್ಪು ಮಾಡಿಲ್ಲ ಅಜ್ಜಮ್ಮ. ನಾನೇನು ತಪ್ಪು ಮಾಡಿಲ್ಲ ಅಜ್ಜಮ್ಮ. ಮಣ್ಣಿ ರಮೇಶಣ್ಣ, ನನ್ನ ಪುಸ್ತಕನ ಯಾರು ಹರಿದಾಕಿದ್ದು ಗೊತ್ತಿಲ್ಲ ನನ್ಗೆ. ರಮೇಶಣ್ಣ, ನೀವು ಒಬ್ರೇ ಈ ರೂಮಲ್ಲಿ ಇದ್ದಿದ್ದು ಹೇಳಿ, ಯಾರು ಹರಿದಾಕಿದ್ದು? ರಮೇಶಣ್ಣ, ನಿಮಗ್ ಗೊತ್ತು ಹೇಳಿ. ಗೊತ್ತಿಲ್ಲ ಅಂತೀನಿ, ಮತ್ತೆ ಮತ್ತೆ ಅದನ್ನ ಕೇಳ್ತೀಯ? ರಮೇಶಣ್ಣ, ಇದು ನಾನು ನೀವೇ ಹರಿದಾಕಿರ್ಬೇಕು. ಏಯ್, ಗೊತ್ತಿಲ್ಲ ಅಂತ ಹೇಳ್ತೀನಿ, ಮತ್ತೆ ಮತ್ತೆ ಅದನ್ನ ಕೇಳ್ತೀಯ? ಹೋಗಿ ಯಜಮಾನ್ರು ಕೆಳಗ. ಯಾರ ಹತ್ರ ಮಾತಾಡ್ತಿದ್ದೀರಾ ನೀವು? ನಾನು ಏನು ಏನು ನನ್ನ ಬಿಸ್ನೆಸ್ ಲಾಸ್ ಆಗಿದೆ, ಸಂತೋಷ ಲಾಸ್ ಆಗಿದೆ, ಪುಸ್ತಕನ ಯಾರು ಹರಿದಾಕಿದ್ದು? ಫೈನಾನ್ಷಿಯಲ್ ಕ್ಯಾಪಿಟಲ್ ಏನು ತಿಳ್ಕೊಂಡಿರಾ ನೀವು? ಏಯ್, ಹೋಗಿ ರಮೇಶನ್ ಕೇಳ. ಅವ್ರನ್ನ ಕೇಳಿದೆ, ಅವ್ರು ನಿಮ್ಮನ್ನ ಕೇಳಿದ್ರು. ಯು ಶುಡ್ ಗಿವ್, ಹೋಗ ರಮೇಶನ್ ಕೇಳ ಅಂತ ಹೇಳಿದ್ನಲ್ಲ. ಅವ್ರನ್ನ ನನಗೆ ಪ್ರಾಫಿಟ್ ಬರಲಿಲ್ಲ ಅಂತ ಇಲ್ಲ, ನಿಮ್ಮನ್ನ ಕೇಳಿದ್ರು. ಇನಿಷಿಯಲ್ ಮೈಕ್ ಹೋಗಾದ್ರೆ ಹೋಗ. ಅಮ್ಮ, ಅಷ್ಟೇ ಟೆನ್ಷನ್ ಅಲ್ಲಿ ಸಂತೋಷಣ್ಣ. ಹಲೋ, ಮಾತಾಡಿ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ. ನಿನ್ನೊಳ್ಳೆ ಕರ್ಮ ಆಯ್ತಲ್ಲ ನನಗೆ. ಸಂತೋಷಣ್ಣ, ನೀವ್ ನಂಗೆ ಎಷ್ಟು ಹೊಡೆದ್ರು ಸಹಿಸ್ಕೊಳ್ತೀನಿ, ಪರವಾಗಿಲ್ಲ, ನಾನ್ ತಡ್ಕೊಂತೀನಿ. ಆದ್ರೆ ನಾನು ಓದೋ ಪುಸ್ತಕನ ಯಾಕೆ ನಾಶ ಮಾಡಿದ್ರಿ ಅಣ್ಣ? ಈ ಮನೇಲಿ ನೀವ್ ಹೇಳೋ ಎಲ್ಲ ಕೆಲ್ಸಾನು ಮಾಡ್ತೀನಿ. ನೀವ್ ಯಾವಾಗ ಊಟ ಹಾಕ್ತಿರೋ ಅವಾಗ ತಿಂತೀರಿ. ಈವರೆಗೂ ನೀವ್ ಹೇಳೋ ಎಲ್ಲ ಕೆಲ್ಸನು ನನ್ ಬಾಕಿ ಇಟ್ಟಿಲ್ಲ ಅಣ್ಣ. ಅಣ್ಣ, ನಿಮ್ಮ ಆಸ್ತಿಲಿ ನನ್ ಭಾಗ ಕೇಳಿದ್ನ, ಇಲ್ಲ ನಿಮ್ ಹತ್ರ ನನ್ ದುಡ್ಡು ಕೇಳಿದ್ನ. ನಾನು ಓದೋ ಪುಸ್ತಕನ ಯಾಕೆ ನಾಶ ಮಾಡಿದ್ರಿ ಅಂತ ಕೇಳಿದೆ, ಅದ್ ತಪ್ಪ ಅಣ್ಣ. ನೀವ್ ಹೇಳಿದ್ರಿ ನಿಮ್ ಕಣ್ಮುಂದೆ ಓದ್ಬೇಡ ಅಂತ, ಹಾಗೆ ಮಾಡಿದೆ. ಈ ಮನೇಲಿ ಕಳ್ತನ ಮಾಡಿದ್ರೆ ತಪ್ಪು, ನಿಮ್ಮ ಹತ್ರ ಸುಳ್ಳು ಹೇಳಿದ್ರೆ ತಪ್ಪು. ಹೊರಗಡೆ ಹೋಗಿ ನಿಮ್ಮ ಹೆಸರು ಕೆಡ್ಸೋ ತರ ಭಿಕ್ಷೆ ಬೇಡಿದ್ರೆ ತಪ್ಪು. ಆದ್ರೆ ಯಾವ ತಪ್ಪೇ ಮಾಡಿದೆ ನನಗೆ, ಈ ತರ ಶಿಕ್ಷೆ ಕೊಡೋದೇನಣ್ಣ ನ್ಯಾಯ? ರಾಜ್ಯ ಸರ್ಕಾರ ಹೇಳತ್ತೆ ಓದಿ ಅಂತ, ಕೇಂದ್ರ ಸರ್ಕಾರ ಹೇಳತ್ತೆ ಓದಿ ಅಂತ, ಯುಎನ್ಒ ಹೇಳತ್ತೆ ಓದಿ ಅಂತ, ಈ ಪ್ರಪಂಚನೇ ಹೇಳತ್ತೆ ಅಣ್ಣ ಓದಿ ಅಂತ. ಆದ್ರೆ ನಿಮ್ಮಂತ ಶ್ರೀಮಂತರು ಮಾತ್ರ ನಮ್ಮಂತ ಮಕ್ಕಳಿಗೆ ಯಾಕಣ್ಣ ಓದಕ್ ಬಿಡಲ್ಲ? ನಮ್ಮಂತ ಮಕ್ಕಳು ಓದಿದ್ರೆ ತಾನೆ ಈ ಪ್ರಪಂಚಕ್ಕೊಳ್ಳೇದು. ಬಡವನ ಗುಟ್ಟದ ಮೇಲೆ ನಿಮ್ಮಂತ ಶ್ರೀಮಂತರ ಹತ್ರ ಹೊಡಿಸ್ಕೊಳ್ಳಬೇಕು, ಉಗಿಸ್ಕೊಳ್ಳಬೇಕು. ಇದೇ ನಮ್ಮ ಹಣೆ ಬರನ.
ಲೈಟ್ ಹಾಕೊಂಡು ಏನೋ ಮಾಡ್ತಾ ಇದೀಯಾ? ಅಜ್ಜಮ್ಮ ಓದ್ತಾ ಇದ್ದೀನಿ. ಓಹ್, ಓದಿ ಕಲೆಕ್ಟ್ ಆಗ್ಬಿಡ್ತೀಯ. ಲೈಟ್ ಆಫ್ ಮಾಡಿ ಮಲ್ಕೊಳ. ಕೂತ್ಕೊಂಡು ಏನೋ ಮಾಡ್ತಾ ಇದೀಯಾ? ಮಲ್ಕೊಳ. ರಾತ್ರಿ ನೋಡ್ದೆ ನಿನ್ನ. ನೀನ್ ದಿನ ರಾತ್ರಿ ಸೌಮ್ಯನ್ ರೂಮ್ಗೆ ಹೋಗಿ ಏನ್ ಮಾಡ್ತೀಯ ಅಂತ ನನಗ್ ಗೊತ್ತು. ಅಣ್ಣ,
ದಯವಿಟ್ಟು ಯಾರಿಗೂ ಹೇಳ್ಬೇಡಣ್ಣ, ಇನ್ಮೇಲಿಂದ ಆ ರೂಮ್ಗೆ ಹೋಗಲಣ್ಣ. ಸರಿ, ನಾನ್ ಯಾರಿಗೂ ಹೇಳಲ್ಲ, ಆದ್ರೆ ನಾನ್ ಹೇಳೋ ತರ ನೀನ್ ಮಾಡ್ಬೇಕು, ಸರಿನಾ? ಸರಿ, ನನ್ನ ಒಪ್ಕೊಂಡು ಒಂದೇ ಒಂದ್ ಮುತ್ತು ಕೊಡು, ಒಂದೇ ಒಂದ್ ಮುತ್ತು ಕೊಡು, ಇಲ್ಲ ಅಂದ್ರೆ ಎಲ್ರಿಗೂ ಹೇಳ್ಬಿಡ್ತೀನಿ. ಬೇಡ ಅಣ್ಣಯ್ಯ, ಒಂದೇ ಒಂದ್ ಮುತ್ತು, ಬೇಗ ಬಾ ಬಾ ಬೇಗ. ಯಾರು ಯಾರು ಯಾರು? ಛೇ, ನಿಂಗ್ ನಾಚಿಕೆ ಆಗಲ್ವೇನೋ? ಅಣ್ಣ ಅಣ್ಣ ಅಂತ ಹೇಳೋ ತಂಗಿ ಹತ್ರನೇ ಈ ತರ ನಡ್ಕೋತಿಯಲ್ಲ. ಹೋಗ್ ಗೇಟ್ ಹತ್ರ ನಿನ್ಕೋ, ನಿಮ್ ಯಜಮಾನ್ರು ಬರ್ತಿದ್ದಾರೆ. ನಮಸ್ಕಾರ ಹೆಡ್ ಮಾಸ್ಟ್ರೆ. ನಮಸ್ಕಾರನಪ್ಪ ಹೆಡ್ ಮಾಸ್ಟ್ರೆ. ತಮ್ಮತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಏನಪ್ಪ ಹೇಳು. ನಾನು ಊರಲ್ಲಿ 6ನೇ ತರಗತಿ ತನಕ ಓದಿದ್ದೀನಿ, ಇಲ್ಲಿ 7ನೇ ತರಗತಿ ಓದ್ಬೇಕು. ಅದಕ್ಕೆ ಧಾರಾಳವಾಗಿ ಓದ್ಬೋದಪ್ಪ, ಇನ್ನೂ 10 ದಿನ ಇದೆ ಅಡ್ಮಿಷನ್ ಮುಗಿಯೋಕೆ. ಕೂಡ್ಲೆ ಹೋಗಿ ನಿಮ್ ತಂದೆನೋ ತಾಯಿನೋ ಜೊತೆಲ್ ಕರ್ಕೊಂಡು ಹಾಗೆ ಟಿ ಸಿ ಮಾರ್ಕ್ಸ್ ಕಾರ್ಡ್ ತಗೊಂಬಂದ್ಬಿಡು. ಹೆಡ್ ಮಾಸ್ಟ್ರೆ, ನಾನ್ ಟಿ ಸಿ ಮಾರ್ಕ್ಸ್ ಕಾರ್ಡ್ನೆಲ್ಲ ತಂದಿದ್ದೀನಿ, ಆದ್ರೆ ನಂಗೆ ಶಾಲೆಗೆ ಬರಕ್ ಆಗಲ್ಲ. ತಾವ್ 7ನೇ ತರಗತಿಗೆ ಯಾವ್ದ್ಯಾವ್ದು ಪುಸ್ತಕ ಅಂತ ಹೇಳಿದ್ರೆ ಅದನ್ನ ತಗೊಂಡು ಓದ್ತೀನಿ. ಆಮೇಲೆ ಯಾವಾಗ ಪರೀಕ್ಷೆನೋ ಅವಾಗ ಬಂದ್ ಬರ್ದು ಪಾಸ್ ಆಗ್ತೀನಿ. ಏನು ಪಾಸ್ ಆಗ್ತೀಯ? ಅದು ಶಾಲೆಗೆ ಬಾರ್ದೇನೆ. ಖಂಡಿತ ಪಾಸ್ ಆಗ್ತೀನಿ ಸರ್, ಹೆಚ್ಚಿನ ಅಂಕೆ ತಗೊಂಡೆ ಪಾಸ್ ಆಗ್ತೀನಿ. ವರ್ಷ ಪೂರ್ತಿ ಬರೋರೇನೆ ಒಂದೇ ಕ್ಲಾಸ್ ನಲ್ಲಿ 2-3 ವರ್ಷ ಕೂತಿರ್ತಾರೆ, ಅಂತದ್ರಲ್ಲಿ ನೀನ್ ಪಾಸ್ ಆಗ್ತೀಯ? ಖಂಡಿತ ಪಾಸ್ ಆಗ್ತೀನಿ ಸರ್, ಹೆಚ್ಚಿನ ಅಂಕೆ ತಗೊಂಡೆ ಪಾಸ್ ಆಗ್ತೀನಿ. ನೋಡ್ ಮರಿ, ಒಂದ್ ಕೆಲ್ಸ ಮಾಡು, ನಾನೀಗ ತುಂಬಾ ಬಿಜಿ ಇದ್ದೀನಿ, ಆಮೇಲೆ ಬಂದ ನೋಡು. ಸರ್, ಆಮೇಲೆ ಅಂದ್ರೆ ಯಾವಾಗ ಬರ್ಲಿ? ಒಂದ್ ವಾರ ಬಿಟ್ಕೊಂಡ್ ಬಾ. ಸರಿ ಸರ್, ಹಾಗೆ ಮಾಡ್ತೀನಿ, ನಾನ್ ಬರ್ತೀನಿ. ಅಜ್ಜಮ್ಮ, ನಮ್ ಸೌಮ್ಯಕ್ಕ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ ಅಜ್ಜಮ್ಮ? 8ನೇ ಕ್ಲಾಸ್. ಚೆನ್ನಾಗ್ ಓದ್ತಾರ ಅಜ್ಜಮ್ಮ? ಚೆನ್ನಾಗ್ ಓದ್ತಾಳೆ, ಅವಳ ಶಾಲೆಯಲ್ಲಿ ಅವಳೇ ಫಸ್ಟ್ ಬರೋದು. ಅವಳ ಅಪ್ಪ ಅಮ್ಮ ಅವಳ ಓದೋಕೋಸ್ಕರ 1.5 ಲಕ್ಷ ಫೀಸ್ ಕಟ್ತಾರೆ. ಬ್ಯಾಂಗ್ಳೂರಲ್ಲಿ ಅವಳು ಓದೋ ಶಾಲೆನೆ ನಂಬರ್ 1, ಗೊತ್ತಾ? ಅಜ್ಜಮ್ಮ ಅಜ್ಜಮ್ಮ. ಹೇಳೆ, ಏನು? ಏನಿಲ್ಲ ಅಜ್ಜಮ್ಮ, ನಾನು ಶಾಲೆಗೆ ಹೋಗ್ಬೋದಲ್ವಾ ಅಜ್ಜಮ್ಮ? ಓದ್ಬೇಕಂತ ಓದ್ಬೇಕು. ನಿನ್ ಮುಖಕ್ಕೆ ಓದೋದನ್ ಕಡಿಮೆ, ಮನೇಲಿರೋ ಕೆಲ್ಸನ ಸರಿಯಾಗಿ ಮಾಡೋಕ್ ಆಗ್ತಾ ಇಲ್ಲ, ಇಂಥದ್ರಲ್ಲಿ ಓದ್ತಾಳಂತೆ. ಊಟ ಕೊಟ್ಟು ಬಟ್ಟೆ ಕೊಟ್ಟು ದುಡ್ಡು ಕೊಡೋದು ಸಾಲದು ಅಂತ ಓದ್ಸ್ಬೇಕಂತೆ. Thank you.
ಗ್ರ್ಯಾಂಡ್ಮಾ, ವಾಟ್ ಇಸ್ ದಿಸ್? ಏನ್ ತಿಳ್ಕೊಂಡಿದ್ಯಾ? ಗುಡಿಸೋವಳು ಒಗ್ಗೆವಳು ಎಲ್ಲ ಓದು ಕಾಸೆ ಪಡ್ತಾ ಇದ್ದಾರೆ. ಅದು ಶಾಲೆಗೆ ಹೋಗ್ದೆ ನೀನ್ ನೋಡಿದ್ರೆ ಇಲ್ಲಿ ಹಾಡ್ ಹಾಕೊಂಡು ಕುಣಿತಾ ಇದ್ಯಾ. ಇರು, ಈ ವಿಷಯನ ನಿಮ್ ತಂದೆ ತಾಯಿಗೆ ಫೋನ್ ಮಾಡಿ ತಿಳಿಸ್ತೀನಿ. ತಿಳಿಸಿ, ಐ ಡೋಂಟ್ ಕೇರ್. ಒಬ್ಳೆ ಮಗಳಾದ ನನ್ ಜೊತೆಗಿದ್ದು ಪ್ರೀತಿ ಮಮತೆ ತೋರಿಸ್ದೆ ದುಡ್ಡು ದುಡ್ಡು ಅಂತ ಪರದೇಶಕ್ ಹೋಗಿ ಅಪ್ಪ ಅಮ್ಮ ಇಬ್ರು ಸಂತೋಷವಾಗಿರ್ಬೇಕಾದ್ರೆ ನಾನ್ಯಾಕ್ ಜಾಲಿ ಆಗಿರ್ಬಾರ್ದು? ಅದಕ್ಕೆಲ್ಲ ನಾನ್ ಹೇಳೋದು ಸೌಮ್ಯ, ನಮ್ ಕೈ ಕೆಳಗೆ ಕೆಲಸ ಮಾಡೋರೆಲ್ಲ ಯಾವ ಜಾತಿನೋ ಕುಲಾನೋ ನಮ್ಗಿಂತ ಹೆಚ್ಚಾಗಿ ಓದ್ಬಿಟ್ರೆ ನಮ್ ತಾನೇ ಅಮ್ಮನ. ಓದಿದ್ರೆ ಏನಾಗುತ್ತೆ ಅಜ್ಜಿ? ನೀವಿನ್ನೂ ಹಳಿ ಕಾಲದಲ್ಲೇ ಇದ್ದೀರಾ. ವಾಟ್ ಎವರ್ ಯು ಆರ್ ಟೆಲಿಂಗ್ ಇಸ್ ರಾಂಗ್. ಚಪ್ಲಿ ವರ್ಸೋನ್ ಮಗನೇ ಅಬ್ರಹಾಂ ಲಿಂಕನ್, ಅಮೆರಿಕದ ಪ್ರೆಸಿಡೆಂಟ್ ಆಗಿದ್ರು. ಈ ತರ ಭಾರತ ದೇಶದಲ್ಲೂ ಸುಮಾರು ಜನ ಗಣ್ಯ ವ್ಯಕ್ತಿಗಳು ಬೆಳೀಲಿ. ನಿನ್ ಅಪ್ಪ ಅಮ್ಮ ಕೇಳಿದ್ರೆ ನಾನು ಏನ್ ಮಾಡ್ಲಿ? ಅಜ್ಜಮ್ಮ, ಯು ಡೋಂಟ್ ವಾರಿ, ಯು ಗೋ ಅಂಡ್ ರಿಲ್ಯಾಕ್ಸ್. ಲಕ್ಷ್ಮಿ, ಮಹಾಲಕ್ಷ್ಮಿ, ನೀನೇ ನಮ್ಮನೆ ಕಷ್ಟಗಳನ್ನೆಲ್ಲ ತೀರಿಸ್ಬೇಕಮ್ಮ. ನಮ್ಮಪ್ಪ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಅವ್ರ ಸಾಲಗಳನ್ನೆಲ್ಲ ತೀರಿಸ್ಬೇಕಮ್ಮ. ಇಲ್ಲಾಂದ್ರೆ ಆ ಸಾಲ್ಗಾರ ಬಂದು ನಿನ್ನೂ ಗೌರಿನೂ ಎಳ್ಕೊಂಡು ಹೋಗ್ಬಿಡ್ತಾನೆ. ಹೋಗಿ ಕರ್ಕೊಂಬಂದ್ಬಿಡ್ರಿ, ಮಕ್ಕಳದಿರೋ ಮನೆಯಾಗೆ ಏನಿದ್ರು ಸಂತೋಷ ಇರಕ್ಕಿಲ್ಲ ರೀ. ನಾನು ಅದನ್ನ ಯೋಚಿಸ್ತಿದ್ದೆ, ನಾಳೆನೇ ಬೆಂಗಳೂರಿಗೆ ಹೋಗಿ ಆ ಬೋಕರ್ನ ಕಾಣ್ತೀನಿ. ನಮಸ್ಕಾರ ಬುದ್ಧಿ. ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ನೀ ಹೇಗಿದ್ಯಾ? ಚೆನ್ನಾಗಿವ್ನಿ. ಯಾಕೆ ಶ್ರಮ ಪಟ್ಟು ಇಷ್ಟು ದೂರ ನೀನು ಬರಕ್ ಹೋದಿ? ಹೇಳಿ ಕಳಿಸಿದ್ರೆ ನಾನೇ ಬರ್ತಿರ್ಲಿಲ್ವಾ? ನಡಿಯಪ್ಪ, ಅಲ್ಲೋ ಕೂತ್ಕೊಂಡು ಮಾತಾಡೋಣ. ನಡೀರಿ ಬುದ್ಧಿ. ತಗೊಳ್ಳಿ ರಮಣ. ಬೇಡ ಬುದ್ಧಿ. ತಗೊಳಪ್ಪ. ಬೇಡ. ಅಯ್ಯೋ, ನಿನ್ ಕಷ್ಟ ನನಗೆ ಗೊತ್ತು, ತಗೊಳಯ್ಯ. ಅವರು ನೆನ್ನೆ ತಾನೇ ಕೊಟ್ರು, ಇಲ್ದಿದ್ರೆ ನಾನೇ ಹುಡ್ಕೊಂಡು ನಿನ್ನ ಹತ್ರ ಬರ್ತಾ ಇದ್ದೆ. ಇಲ್ಲ ಬೇಡ ಬುದ್ಧಿ. ಬುದ್ಧಿ, ನಾನು ದುಡ್ಗಾಗಿ ಬಂದಿಲ್ಲ, ಮಕ್ಕಳನ್ನ ಬಿಟ್ಟಿರೋದು ಬಹಳ ಕಷ್ಟ ಆಗೈತೆ. ನಿಮ್ ತವ ಮಾತಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದೆ. ಏನ್ ಹೇಳ್ತಿದ್ಯಾ ರಾಮಣ್ಣ, ನಿಮ್ ಮಕ್ಳು ಈಗ ಸಂತೋಷವಾಗಿ ಒಳ್ಳೆ ಊಟ, ಒಳ್ಳೆ ಬಟ್ಟೆ, ಮುಖ್ಯವಾಗಿ ಒಳ್ಳೆ ವಾತಾವರಣದಲ್ಲಿ ಬೆಳೀತಾ ಇದ್ದಾರೆ, ಅದನ್ನ ಕೆಡಿಸೋದಿಕ್ ಬಂದ್ಯಾ? ಇಲ್ಲ ಬುದ್ಧಿ, ನನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ತುಂಬಾ ಬೇಸರ ಆಗ್ಬಿಟ್ಟವಳೆ. ರಾಮಣ್ಣ, ನಂದೇನಿಲ್ಲ, ನಾನು ಈಗ ಕರ್ಕೊಂಡ್ಬರ್ತೀನಿ. ಆದ್ರೆ ನಿನ್ನ ಪರಿಸ್ಥಿತಿನೂ ನೀನ್ ಸ್ವಲ್ಪ ಯೋಚನೆ ಮಾಡು. ಮತ್ತೆ ನಿನ್ನ ಮಕ್ಕಳು ಗಂಜಿಗೂ ಗತಿ ಇಲ್ಲದೆ ಕಷ್ಟ ಪಡ್ಬೇಕಾ? ಯಾಕೆ ರಮಣ ಯೋಚನೆ ಮಾಡ್ತಿದ್ದೀರಾ? ಆ ನಿಮ್ಮ ಮಕ್ಕಳು ಸಂತೋಷವಾಗಿ ಇಷ್ಟ ಇಲ್ವಾ? ಪರಿಸ್ಥಿತಿ ಸರಿ ಅಂತದೆ, ಮನ್ಸಾಕೋ ಬೇಡ ಅಂತದೆ. ನೀನು ಹೇಳೋದು ಅರ್ಥವಾಗುತ್ತೆ ರಮಣ, ಆದ್ರೆ ಇಲ್ಲಿ ಪರಿಸ್ಥಿತಿ ಮುಖ್ಯವಾಗುತ್ತೆ. ಒಂದೇ ಒಂದ್ಸಲ ಮಕ್ಕಳನ್ನ ನೋಡ್ಕೊಂಡು ಹೋಗ್ಬಿಡ್ತೀನಿ. ಅದಕ್ಕೇನು ರಾಮಣ, ಧಾರಾಳವಾಗಿ ನೋಡ್ಬೋದು. ಬನ್ನಿ ಹೋಗೋಣ. ರಮಣ, ಏನಾದ್ರು ಸ್ವಲ್ಪ ತಗೋತೀಯಾ? ಬೇಡ ಬುದ್ಧಿ, ಗಂಜಿಗೆ ಗತಿ ಇಲ್ಲ ನಮ್ಗೆ. ಈ ತರ ಎಲ್ಲ ಕೆಟ್ಟ ಅಭ್ಯಾಸ ನಮ್ಗೆ ಯಾಕೆ? ನೀವು ಹೋಗಿ, ನಾ ಇಲ್ಲೇ ಇರ್ತೀನಿ. ನೀ ಇಲ್ಲೇ ಇರು, ನನ್ನ ಸ್ನೇಹಿತ ಇದನ್ನ ಅಲ್ಲಿ ಮಾತಾಡ್ಸ್ಕೊಂಬರ್ತೀನಿ. ಹಲೋ ಕಮಲಾ ಮೇಡಮ್, ಅದೇ ಆ ಸೂರ್ಯನ ತಂದೆ ಹಳ್ಳಿಯಿಂದ ಸೂರ್ಯ ನೋಡಕ್ ಬಂದಿದ್ದಾನೆ ಮೇಡಮ್. ಹಾಗೇನೆ ನಾವು ಇನ್ನೊಂದು ಗಂಟೆ ಒಳಗೆ ಅಲ್ಲಿಗೆ ಬಂದ್ಬಿಡ್ತೀವಿ. ನೀವು
ಆ ಸೂರ್ಯನ ಟೇಬಲ್ ಮೇಲೆ ಕೂರಿಸಿ ಊಟಕ್ಕೆ ಕೊಡ್ತಾ ಇರಿ. ಹಾಗೇನೆ ಸ್ವಲ್ಪ ಕಿಟಕಿನ ಓಪನ್ ಮಾಡಿರಿ ಮೇಡಮ್. ನ್ಯಾಯನ ಗುರು, ಇದು ನ್ಯಾಯನ? ನಿನ್ನ ಹತ್ರ ದುಡ್ಡಿಲ್ವಾ, ಆಸ್ತಿ ಇಲ್ವಾ, ಇಂಥ ಎಣ್ಣೆ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟು ನಮ್ಮನ್ನೆಲ್ಲ ಯಾಕೆ ಕೆಡಿಸ್ತ್ಯಾ ಪುಟ್ಟ? ಅವರೇನೋ ದುಡ್ಡಿಗೋಸ್ಕರ ಆತರ ಕೊಡ್ತಾವ್ರೆ, ನೀವಾದ್ರೂ ಸರಿಯಾಗಿ ನೋಡ್ಕೋಬೇಕಲ್ಲ. ಹೆಂಗ್ರಿ ನಡಿಯಕ್ಕಾಗುತ್ತೆ? ಓದೋ ವಯಸ್ಸಲ್ಲಿ ನನ್ನ ಅಪ್ಪ ನನ್ನ ಓದಿಸ್ಲಿಲ್ಲ, ಅವನ ಕುಡಿಯೋ ಕಾಸು ಬೇಕಂತ ನನ್ನ ಚಿಕ್ಕ ವಯಸ್ಸಿನಲ್ಲೇ ಕೆಲ್ಸಕ್ಕೆ ಸೇರಿಸ್ಬಿಟ್ಟ, ಮೈ ಹುಷಾರಿಲ್ ನನ್ನ ತಾಯಿನ ಸಾಯಿಸ್ಬಿಟ್ಟ. ಸರಿ, ದುಡ್ಡು ಹೆಂಗಾದ್ರೂ ಮೇಲೆ ಬರೋಣ ಅಂದ್ರೆ ಹೆಂಗಾಗುತ್ತೆ? ಈ ಭೂಮಿಲಿ ಒಳ್ಳೇದಕ್ಕಿಂತ ಕೆಟ್ಟದೇ ಜಾಸ್ತಿ ಇದೆ. ಇವ್ರು ಇದನ್ ಕೊಡಿ ಅಂತಾರೆ, ಇವ್ರು ಅದನ್ ಕೊಡಿ ಅಂತಾರೆ. ಏನ್ ಡೂಪ್ಲಿಕೇಟ್ ಹೆಂಗ್ ಕುಡಿತಾರೆ ಏನೋ. ರಮಣ ಹೋಗೋಣ ಬನ್ನಿ ಬುದ್ದಿ. ಬುದ್ದಿ ನನ್ ಮಗ ಚಂದಾಗಿ ಬೆಳಿತಾವನ? ನಿನ್ ಮಗನಿಗೆ ಏನ್ ಕಡಿಮೆ ಆಗಿದೆ ರಮಣ, ಅವನು ಮಹಾರಾಜನ್ ತರ ಬೆಳಿತಾ ಇದ್ದಾನೆ. ಬಾ ನೋಡುವಂತೆ ಹೆಂಗೆ ಅಂತ. ಬಾ ಬಾ ರಮಣ, ಈ ಕಡೆ ಇಲ್ಲಿ ಕಿಟಕಿ ಹತ್ರ ಬಾ, ಅಲ್ಲಿ ನೋಡು. ನನ್ ಪಾಲಿಗೆ ನೀವು ದೇವ್ರಿದ್ದಂಗೆ. ಹಾಗೆಲ್ಲ ಹೊಗಳ್ಬೇಡಿ ರಮಣ, ದೇವ್ರು ಮೇಲಿದ್ದಾನೆ, ನಾನೇನೋ ಒಂದ್ ಸಣ್ಣ ಉಪಕಾರ ಮಾಡಿದ್ದೀನಿ ಅಷ್ಟೇ. ರಮಣ ನೀವ್ ಈ ಕಡೆ ಬಂದ್ರೆ ಅವ್ನು ನಿಮ್ಗೆ ನೋಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಯಾಕೆ ಬುದ್ಧಿ? ಮತ್ತೇನೇನ್ ರಮಣ, ಅವ್ನು ನಿಮ್ಗೆ ನೋಡ್ಬಿಟ್ಟು ಪ್ರೀತಿ ವಾತ್ಸಲ್ಯದಿಂದ ನಿಮ್ ಜೊತೆನೆ ಬರ್ತೀನಿ ಅಂದ್ಬಿಟ್ರೆ ಅವನ ಭವಿಷ್ಯನೇ ಹಾಳಾಗ್ಬಿಡುತ್ತೆ. ಹೌದು ಬುದ್ಧಿ, ನೀವ್ ಹೇಳೋದು ಸರಿಯೇ. ಅವನೇನಾರ ನಾನು ನೋಡ್ಬಿಟ್ರೆ ನನ್ ಜೊತೆನೆ ಬರ್ತೀನಿ ಅಂತ ಖಂಡಿತ ಹಠ ಮಾಡ್ತಾನೆ. ಬುದ್ಧಿ ಬನ್ನಿ ಬುದ್ಧಿ, ಹೋಗೋಣ. ಆಯ್ತು, ಕೆಳಗಡೆ ಕೂತ್ಕೋ. ಬಿಟ್ರೆ ಅಷ್ಟೇ, ಈ ಮನೆಗೆ ಯಜಮಾನ ಆಗ್ಬಿಡ್ತೀಯ. ನೋಡಿ ಬುದ್ದೆ, ಇನ್ನೊಂದ್ಸಲ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಆಯ್ತಪ್ಪ ನೋಡುವಂತ. ಅಷ್ಟು ಬೇಗ ಕೆಳಕ್ಕೆ ಕೂಸ್ಬಿಡಿದಳಲ್ಲ ರಮಣ, ಅವನು ಕಿಟಕಿ ನೋಡ್ಕೊಂಡೇ ಊಟ ಮಾಡ್ತಾ ಇದ್ದಾನೆ. ಅಕಸ್ಮಾತ್ ನೀವು ಅವ್ನು ನೋಡ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನೋಡೋದು ಬೇಡ. ಬೇಡ ರಮಣ, ನಡಿ ನಡಿಯಪ್ಪ, ಬೇಡ ರಮಣ ನಡಿ.
ಚೆನ್ನಾಗಿದ್ಯಾಪ್ಪ? ಅಪ್ಪ ಹೇಗಿದ್ದೀರಪ್ಪ? ಅಮ್ಮ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗವ್ರೆ. ನೀ ಚೆನ್ನಾಗಿದ್ಯಾಪ್ಪ? ನಾನು ರಾಜನ್ ತರ ಇದ್ದೀನಿ ಅಪ್ಪ. ಟೇಬಲ್ ಮೇಲೆ ಮೂರೊತ್ತು ಊಟ ಹಾಕ್ತಾರಪ್ಪ, ಮಲ್ಗಕ್ಕೆ ಹಾಸಿಗೆ ಕೊಡ್ತಾರೆ, ಅವರು ನನ್ನ ಸ್ವಂತ ಮಗನ್ ತರ ನೋಡ್ಕೊಂತಾರಪ್ಪ. ಯಾಕಪ್ಪ ಬ್ರೋಕರ್ ಮಾವ ನಿಮ್ಗೆ ಹೇಳಿಲ್ವಾ? ಸೂರ್ಯ, ಲಕ್ಷ್ಮಿ ನೋಡ್ದೇನಪ್ಪ? ಹ್ಞೂ ನೋಡ್ದೆಪ್ಪ, ಅವಳು ನನ್ನ ತರನೇ ಮಹಾರಾಣಿ ತರ ಇದ್ದಾಳೆ. ತಂಗಿ ಲಕ್ಷ್ಮಿ ನೋಡಕ್ಕೆ ಹೋಯ್ತಾ ಇವ್ನಿ ಬತ್ತಿಯಾ ಸೂರ್ಯ? ಬೇಡಪ್ಪ, ಅವಳು ನೋಡಕ್ ಹೋಗ್ಬೇಡಿ. ಅವಳು ನನ್ ತರನೇ ದಿನಾಗ್ಲೂ ಟೇಬಲ್ ಮೇಲೆ ಊಟ, ಮಲ್ಗೋಕೆ ಹಾಸಿಗೆ, ಅವಳು ಮಹಾರಾಣಿ ತರ ಇದ್ದಾಳಪ್ಪ. ಅಪ್ಪ ಸಾಲನೆಲ್ಲ ತೀರಿಸ್ತಾ ಇದ್ದೀರಪ್ಪ? ಊರ್ನಲ್ಲಿ ಏನಾದ್ರೂ ಮಳೆ ಗಿಳೆ ಬಂತ ಅಪ್ಪ? ಮಳೆ ಏನು ಬಂದಿಲ್ಲಪ್ಪ, ನಿಮ್ಮಿಬ್ರಿಂದ ಬರೋ ದುಡ್ಡಿನಿಂದ ಸಾಲ ತೀರಿಸ್ತಾ ಇವ್ನಿ. ಬೇಗ ತೀರಿಸ್ಬಿಡಪ್ಪ, ಆದಷ್ಟು ಬೇಗ ನಮ್ ಕಷ್ಟ ಎಲ್ಲ ಸರಿ ಹೋಗುತ್ತೆ. ತಂದೆ ತಾಯಿ ಮಕ್ಕಳನ್ನು ಸಾಕ್ಬೇಕು, ಇಲ್ಲಿ ನೀವಿಬ್ರು ನಮ್ಮನ್ನ ಸಾಕ್ತಾ ಇದ್ದೀರಿ. ಅಪ್ಪ ನೀವ್ ಅಳ್ಬಾರ್ದಪ್ಪ, ನೀವು ಅಮ್ಮ ಚೆನ್ನಾಗಿರ್ಬೇಕು, ಅದೇ ನಮಗ್ ಸಂತೋಷ ಅಪ್ಪ. ಬ್ರೋಕರಣ್ಣ ನಮ್ಮ ಅಪ್ಪನ ಭದ್ರವಾಗಿ ಬಸ್ಸತ್ ಕಳ್ಸಿ. ಆಯ್ತು ಸೂರ್ಯ, ಬರ್ತೀನಪ್ಪ. ಬರ್ತೀನಪ್ಪ ಸೂರ್ಯ, ಬರಮಣ. ನನ್ನ ಕ್ಷಮಿಸ್ಬಿಡಿ ಅಣ್ಣ, ನಮ್ಮಅಪ್ಪ ನಾನು ನೋಡ್ಕೊಂಬರಕ್ ಹೋಗಿದ್ದೆ. ಇವತ್ತು ನನ್ಗೆ ಟೇಬಲ್ ಮೇಲೆ ಊಟ ಹಾಕದಾಗ್ಲೇ ಗೊತ್ತಾಯ್ತು ನಮ್ಮಅಪ್ಪ ನನ್ನ ನೋಡಕ್ ಬಂದಿದ್ದಾರೆ ಅಂತ. ಯಾಕ್ ಸಂತೋಷಣ್ಣ, ನಮ್ಮಅಪ್ಪನ ಕರೆದು ಮಾತಾಡ್ಸಿ ಒಂದ್ ಲೋಟ ಕಾಫಿ ಕೊಟ್ಟಿದ್ರೆ ನಿಮ್ಗೇನ್ ನಷ್ಟ ಆಗ್ತಿತ್ತು? ರೇಸ್ ಕೋರ್ಸ್ ಅಲ್ಲಿ ಓಡೋ ನಿಮ್ ಕುದುರೆನು ಕೂಡ ನಾನ್ ಗೆದ್ದು ನಮ್ ಯಜಮಾನ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಒಳ್ಳೆ ಮನ್ಸಿರುತ್ತೆ, ಆದ್ರೆ ನಿಮ್ಮಂತ ಶ್ರೀಮಂತರಿಗೆ ಒಳ್ಳೆ ಮನ್ಸ್ ಯಾಕಣ್ಣ ಇರೋದಿಲ್ಲ? ಸ್ವಲ್ಪ ಈ ಕಡೆ ಎದ್ ಬಂದ್ರೆ ಅಲ್ಲೂ ಕಸ ಗುಡಿಸ್ಬಿಡ್ತೀನಿ. ಅಯ್ಯೋ ನಿನ್ನ, ನನ್ಗೆ ಹೇಳ್ತಾ ಇದೆಯಲ್ಲೋ, ನಾನ್ ಯಾರು ಗೊತ್ತೇನೋ ನಿನ್ಗೆ? ಓ ಗೊತ್ತು ತಾತ, ನಮ್ ಯಜಮಾನ್ರು ಸಂತೋಷಣ್ಣ ಇದಾರಲ್ಲ, ಅವ್ರ ತಂದೆ ತಾನೆ, ಇವತ್ ಊರಿಂದ ಬಂದ್ರ ತಾತ. ಪರವಾಗಿಲ್ವೇ, ತುಂಬಾ ಚುರುಕಾಗಿದೆಯಲ್ಲೋ ನೀನು, ಏನಾದ್ರು ಓದಿದ್ಯೇನೋ ನೀನು? ಆರನೇ ಕ್ಲಾಸ್ ತನಕ ಓದಿದ್ದೆ ತಾತ, ಎಲ್ಲಾದ್ರಲ್ಲೂ ನಾನೇ ಫಸ್ಟ್ ಬರ್ತಿದ್ದೆ. ಪರವಾಗಿಲ್ಲ ಕಣ, ಚೆನ್ನಾಗಿ ಮಾತಾಡ್ತೀಯ. ಎಲ್ಲಿ ಈ ಪೇಪರ್ ಓದು ನೋಡೋಣ. ಕಾವೇರಿ ಸುಳಿಯಲ್ಲಿ ಕರ್ನಾಟಕ, ಶಾಲಾ ಕಾಲೇಜ್ಗೆ ಇಂದು ರಜೆ, ಮರುಪರಿಶೀಲನಾ ಅರ್ಜಿ ಸಲ್ಲಿಸಲು ಸರ್ಕಾರದ ನಿರ್ಧಾರ. ತಾತ ಮರುಪರಿಶೀಲನಾ ಅರ್ಜಿ ಸಲ್ಲಿಸಲು ಸರ್ಕಾರದ ನಿರ್ಧಾರ ಅಂದ್ರೆ ಏನ್ ತಾತ? ನೋಡ, ಒಂದ್ಸಲ ಪರೀಕ್ಷೆ ಮಾಡಿ ಅದನ್ನ ಸಬ್ಮಿಟ್ ಮಾಡ್ತಾರೆ, ಅದನ್ನೇ ಮತ್ತೆ ಇನ್ನೊಂದ್ಸಲ ಪರೀಕ್ಷೆ ಮಾಡೋದಕ್ಕೆ ಒಂದು ಅಪ್ಲಿಕೇಶನ್ ಹಾಕೋಬೇಕು, ಅದನ್ನ ಪರಿಶೀಲನಾ ಮರುಪರಿಶೀಲನಾ ಅಂತ ಕರೀತಾರೆ. ಎಲ್ಲಿ ಕೊಡ್ಬೇಕು ತಾತ? ಸರ್ವೋಚ್ಚ ನ್ಯಾಯಾಲಯಕ್ಕೆ. ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ ಏನು? ನೋಡ, ನಮ್ಮ ರಾಜ್ಯಕ್ಕೆಲ್ಲ ದೊಡ್ಡ ನ್ಯಾಯಾಲಯ ಅಂದ್ರೆ ಉಚ್ಚ ನ್ಯಾಯಾಲಯ, ಅದೇ ತರ ನಮ್ಮ ದೇಶಕ್ಕೆಲ್ಲ ದೊಡ್ಡ ನ್ಯಾಯಾಲಯ ಅಂತಂದ್ರೆ ಸರ್ವೋಚ್ಚ ನ್ಯಾಯಾಲಯ ಅಂತ. ನಾನು ಲಾಯರ್ ಆಗಿದ್ದ ಕಾಲದಲ್ಲಿ ನನ್ನ ವಾಕ್ ಚಾತುರ್ಯದಿಂದ ಒಬ್ಬ ಅಪರಾಧಿನ ಬಿಡಿಸಿದೀನಿ, ನಿರಪರಾಧಿನ ಜೈಲ್ಗೆ ಹಾಕ್ಸಿದ್ದೀನಿ. ಅದು ಮಾಡೋದ್ ತಪ್ಪಲ್ವ ತಾತ? ತಪ್ಪು, ಆದ್ರೆ ಮಾಡೋದು, ಹೊಟ್ಟೆಪಾಡು. ಹೊಟ್ಟೆಪಾಡಿಗೆ ಇಷ್ಟು ದೊಡ್ಡ ಬಂಗ್ಲೆ ಬೇಕಾ? ಎಲ್ಲ ಶ್ರೀಮಂತರು ಹೇಳ್ಕೊಂಡಾಗೆ ನಾನು ಹೇಳ್ಕೊಳ್ತೀನಿ ಅಷ್ಟೇ ಕಣ. ಒಟ್ನಲ್ಲಿ ಬಾಳ ತಲೆ ತಿಂತೀಯೋ, ಕೊಡೋ ಪೇಪರ್ ಉಟ್ಸೋ ಕಸನ. ಪ್ಲೀಸ್ ಬೇಡ ಸರ್, ನಾನ್ ಬರಲ್ಲ ಸರ್, ಪ್ಲೀಸ್ ಬೇಡ ಸರ್. ಏನಾಗಲ್ಲ, ನಾನ್ ಬರಲ್ಲ ಸರ್, ನನ್ನ ಬಿಟ್ಬಿಡಿ ಸರ್, ನನ್ನ ಮಾತು ಕೇಳಬೇಕು ಸರ್, ಪ್ಲೀಸ್. ನಿನ್ನ ನಿನ್ನ ಮನೆ ಸೇರಿಸಂಬ, ದಯವಿಟ್ಟು ನನ್ನ ಬಿಟ್ಬಿಡಿ ಸರ್. ಬಾಪ ಏನ್ ಮಾತು ಕೇಳಬೇಕು, ಜಾಣಲ್ವ ನೀನು, ಬಲಿ ಬಾರೋ, ಸಿಕ್ಕಾಪಟ್ಟೆ ಕುಡಿದು ನನಗೆ ಮತ್ತೆ ನಮ್ಮ ಅಮ್ಮಂಗೆ ನಾನು ಹೇಳ್ತೀನಿ ಬಾ, ಅದನ್ನೆಲ್ಲ ಬಾ, ನಿಮ್ಮ ಅಪ್ಪ ನಿಮ್ಮ ಅಮ್ಮಗೆ ಹೇಳ್ತೀನಿ, ನನ್ನ ಮಾತು ಕೇಳಬೇಕು. ಹಾಗಲ್ಲ ಸರ್, ಅವ್ರು ಯಾರು ಹೇಳೋದನ್ನು ಕೇಳಲ್ಲ ಸರ್, ನನ್ನ
ಈಗ ಬೇರೆ ಹುಷಾರಿಲ್ಲ ಸರ್. ನಾನು ಕಳ್ಸೋ ದುಡ್ಡಲ್ಲ ಅವ್ರಿಗೆ ಔಷಧಿ ಮತ್ತೆ ಊಟ ಸರ್. ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಸರ್. ನೋಡ್ ಮರಿ, ಕಾನೂನು ಪ್ರಕಾರವಾಗಿ 14 ವರ್ಷ ಕೆಳಗಿರುವಂತವ್ರು ಕೆಲಸ ಮಾಡಬಾರ್ದು. ನಿನ್ನ ನಾನು ಮನೆ ಸೇರಿಸ್ತೀನಿ, ಅದು ನನ್ನ ಕರ್ತವ್ಯ. ಸುಮ್ನೆ ಬಾ. ಏನ್ ಸರ್ ಕಾನೂನು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್. ನಾನೇನಾದ್ರೂ ಮನೆಗೆ ಹೋದ್ರೆ ನಮ್ಗೆಲ್ಲ ಯಾರ್ ಸರ್ ಊಟ ಹಾಕೋದು, ನನ್ನ ತಾಯಿಗೆ ಯಾರ್ ಸರ್ ಔಷಧಿ ಕೊಡೋದು? ಅದನ್ನೆಲ್ಲ ಸರ್ಕಾರದತ್ರ ಕೇಳ್ಬೇಕು, ನನ್ನ ಹತ್ರ ಕೇಳಬಾರ್ದು. ನಿನ್ನ ನಾನು ನಿನ್ ಮನೆ ಸೇರಿಸ್ಬೇಕು, ಅದು ನನ್ನ ಜವಾಬ್ದಾರಿ. ಹಾಗಾದ್ರೆ ನೀವ್ ಹೋಗಿ ಸರ್, ಆ ಸರ್ಕಾರನೇ ಕಳಿಸಿ. ನಾನ್ ಸರ್ಕಾರ ಆ ಗಿಡ ನಿಮ್ಗೆ ಏನ್ರಿ ಮಾಡಿತ್ತು? ಇದ್ ನ್ಯಾಯನಾ? ಆರರಿವಿರೋ ನೀವೇ ಈ ತರ ಮಾಡ್ತಿರಲ್ಲ, ಇದ್ ಸರಿನಾ? ಏನ್ ಸರಿ ಇಲ್ಲ ರೀ. ಆ ಗಿಡ ನಿಮ್ಗೆ ಏನ್ರಿ ಮಾಡಿತ್ತು? ಅದ್ನ್ಯಾಕ್ ತುಳ್ದು ಹೋಗ್ತೀರಾ? ಗಿಡ ತಾನೆ ತುಳ್ದೆ, ನಿನ್ನಲ್ವಲ್ಲ, ಮುಚ್ಕೊಂಡು ಹೋಗ ರೀ. ತಾವ್ ಹೇಳೋದು ಸರಿಯಲ್ಲ. ನಾವ್ ಒಬ್ಬೊಬ್ರು ಒಳ್ಳೆ ಕೆಲ್ಸ ಮಾಡದೇ ಇದ್ರು ಪರವಾಗಿಲ್ಲ, ಆದ್ರೆ ಮರದಿಂದ ನಾವ್ ಅನುಭವಿಸೋ ಫಲ ತುಂಬಾ ಜಾಸ್ತಿ. ಮರದಿಂದ ನಾವ್ ಬಾಳ್ತೀವಿ. ಏನು, ಒಂದು ಮರದಿಂದ ನಾವ್ ಬಾಳ್ತೀವ? ಹೌದ್ರಿ, ಮರ ಮನುಷ್ಯನ್ಗಿಂತ ಶ್ರೇಷ್ಠವಾದದ್ದು. ಅದು ನಾವು ಉಸಿರಾಡೋದಿಕ್ಕೆ ಪ್ರಾಣವಾಯು ನೀಡತ್ತೆ, ಈ ಊರ್ಗೆ ಅಂದ ಕೊಡತ್ತೆ, ನೆರಳು ಕೊಡತ್ತೆ, ತರಕಾರಿ ಕೊಡತ್ತೆ, ಹಣ್ಣು ಕೊಡತ್ತೆ. ಜೊತೆಗೆ ಒಣಗದ್ಮೇಲೆ ನಮ್ಮನೆಗೆ ಕಿಟಕಿ ಮತ್ತು ಬಾಗ್ಲಾಗತ್ತೆ, ಮತ್ತೆ ಸೌದೆ ಆಗತ್ತೆ. ಆ ಸೌದೆ ಸುಟ್ಮೇಲೆ ಇದ್ಲಾಗತ್ತೆ, ಆ ಇದ್ಲು ಬೂದಿ ಆಗತ್ತೆ, ಆ ಬೂದಿನೂ ನಮ್ಗೆ ಉಪಯೋಗಕ್ಕೆ ಬರುತ್ತೆ. ಇಷ್ಟು ಸಾಕಾ, ಇನ್ನೇನಾದ್ರೂ ಹೇಳ್ಬೇಕಾ? ತಪ್ಪಾಯ್ತು, ಕ್ಷಮಿಸ್ಬಿಡುತ್ತಮ್ಮ. ಪರವಾಗಿಲ್ಲ ರೀ, ಆದ್ರೆ ತಮ್ಮಲ್ಲಿ ಒಂದ್ ಮನ್ವಿ, ನಿಮ್ ಜೀವಮಾನದಲ್ಲಿ ಒಂದು ಸಸಿನಾದ್ರೂ ನೆಟ್ಟು ಅದನ್ನ ಸಾಕಿ. ಏನಾದ್ರೂ ಬೇಡವಾಗಿರೋ ಪೇಪರ್ ಅಥವಾ ಅಟ್ಟೆ ಇದ್ರೆ ಕೊಡೋಣ. ಹಾಗೆ ಸ್ವಲ್ಪ ಪೆನ್ನು. ಅಣ್ಣ, ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಸ್ವಲ್ಪ ಗಮ್ಮು ಅಥವಾ ಪೇಸ್ಟ್ ಇದ್ರೆ ಕೊಡೋಣ. ತುಂಬಾ ಧನ್ಯವಾದ ಅಣ್ಣ. ಮನುಷ್ಯನಿಗಿಲ್ಲ. ಪಾರ್ಟಿಲಿ ಜಾಸ್ತಿ ಆಗೋಯ್ತು, ಕಣ್ಣೆಲ್ಲ ಬ್ಲರ್ ಆಗ್ತಾ ಇದೆಯಲ್ಲ, ಕಾಣಿಸ್ತಾನೆ ಇಲ್ಲ. ಛೇ,
ಯಾರಲ್ಲೇ? ನಾನು ಸಂತೋಷಣ. ಇಷ್ಟೊತ್ತಲ್ಲಿ ಏನೋ ಮಾಡ್ತಿದ್ಯಾ? ಹೋಗಿ ಮಲ್ಗ ಅಣ್ಣ, ಬೇಗ ಕೆಲಸ ಮುಗಿಸಿ ಓದೋಣ ಅಂತ. ಟೈಮ್ ಈಗಾಗಲೇ 4:15, ಓದು ಬೇರೆ ಓದ್ತೀಯ ನೀನು. ನೀನು ಓದಿ IAS IPS ಆಫೀಸರ್ ಆಗೋದು ಅಷ್ಟರಲ್ಲೇ ಇದೆ. ನಿನ್ನನ್ನು ನನ್ನ ಮನೆ ಕೆಲಸಕ್ಕೆ ಇಟ್ಟಿರೋದು, ಓದೋದಿಕ್ಕಲ್ಲ. ನನ್ನ ಕಣ್ಣು ಮುಂದೆ ಯಾರು ಓದ್ ಕೂಡ್ದು ಹೋಗೋ ಮಲ್ಕ. ಲಕ್ಷ್ಮಿ, ಏನಜ್ಜಮ್ಮ ಏನ್ ಮಾಡ್ತಿದ್ಯಾ ಕೂತ್ಕೊಂಡು? ಕಾಫಿ ಲೋಟಗಳೆಲ್ಲ ಹಾಗೆ ಬಿದ್ದಿದೆ, ತೊಳೆದೇ ಇಲ್ಲ. ಇಲ್ಲ ಅಜ್ಜಮ್ಮ, ಆಗ್ಲೇ ಎಲ್ಲ ತೊಳೆದೇ ಇದ್ದೀನಿ. ಏನ್ ತೊಳೆದಿದ್ಯಾ? ಹೋಗ್ ನೋಡು. ಎಲ್ಲ ತೊಳೆದೇ ಇದೆಯಲ್ಲ ಅಜ್ಜಮ್ಮ. ಏನು? ಎಲ್ಲ ತೊಳೆದಿದ್ದೀನಿ ಅಜ್ಜಮ್ಮ. ಏನ್ ತೊಳೆದಿದ್ಯಾ? ನಡಿ, ನಾನು ತೋರಿಸ್ತೀನಿ ಏನ್ ತೊಳೆದಿದ್ಯಾ ಅಂತ. ನಡಿ. ಎಲ್ಲ ತೊಳೆದಿದ್ದೀನಿ ಅಜ್ಜಮ್ಮ. ಏನ್ ತೊಳೆದಿದ್ಯಾ? ಎಲ್ಲ ಸುಮ್ಮನೆ ಜೋಡಿಸ್ಬಿಟ್ಟು ಸುಳ್ಳು ಬೇರೆ ಹೇಳ್ತೀಯಾ ತೊಳೆದಿದ್ದೀನಿ ಅಂತ? ತೊಳಿ ಮತ್ತೆ. ತೊಳಿ. ಶ್ರೇಷ್ಠವಾದದ್ದು ನಮ್ ಕನ್ನಡ. ಸರಿಯಾಗಿ ಹೇಳ್ದೆ ಸೂರ್ಯ, ಸರಿಯಾಗಿ ಹೇಳ್ದೆ. ನೀನ್ ಯಾವಾಗ್ಲೂ ಬಂದೆ, ಇಲ್ಲೇನ್ ಮಾಡ್ತಾ ಇದ್ಯಾ? ಬಾರೊಳಗೆ. ಅಕ್ಕ, ನಿಮ್ ವಯಸ್ಸಾದ್ರೂ ಇನ್ನೂ ಬುದ್ಧಿ ಬಂದಿಲ್ಲ ಅಕ್ಕ. ಅದಕ್ಕೆ ಅಕ್ಕ ಕೇಂದ್ರ ಸರ್ಕಾರ ಇಂಥ ಮಕ್ಕಳಿಗೆ 27% ರಿಸರ್ವೇಷನ್ ಕೊಡುತ್ತೆ. ಇಲ್ಲ ಅಂದ್ರೆ ಇವರೆಲ್ಲ ಮುಂದೆ ಬರೋದು ತುಂಬಾ ಕಷ್ಟ. ನಿನ್ಗೆ ಎಷ್ಟ್ ಹೇಳಿದ್ರೆ ಬುದ್ಧಿ ಬರಲ್ಲ. ನಿಮ್ಮಂತ ಹುಮ್ಮಸ್ಸಿರೋ ಮಕ್ಕಳು ನಮ್ ದೇಶಕ್ಕೆ ಮುಖ್ಯ. ಯಾವುದೇ ಕಷ್ಟ ಬಂದ್ರೂ ಎದುರಿಸಿ ಮುಂದೆ ಬರಬೇಕು. ಒಳ್ಳೆಯದಕ್ಕಾಗಿ ನಮ್ಮ ಪ್ರಾಣ ಇರೋವರೆಗೂ ಪ್ರಯತ್ನ ಪಡಬೇಕು, ಸಾಯೋವರೆಗೂ ದುಡಿಬೇಕು. ನೀವು ಮಾತ್ರ ಅಲ್ಲ, ನಿಮ್ಮ ಥರ ಇರೋ ಎಲ್ಲ ಮಕ್ಕಳು ಈ ದೇಶದ ಬದಲಾವಣೆಗೆ ಕಾರಣ ಆಗಬೇಕು. ರೀ ರೀ ಅಜ್ಜಮ್ಮ, ತಾತ ನಿದ್ರೆ ಮಾಡ್ತಿದ್ದಾರೆ. ನೀನ್ ಸುಮ್ನಿರ, ನನಗೆ ಗೊತ್ತಿದೆ. ರೀ
ರೀ ಏನೇ ಮಾತೆ ತಗೊಳ್ದೆ ನಂಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ? ತಗೊಳ್ರಿ ಹೋಗೆ. ನಿನ್ ಕೈನಲ್ಲಿ ಮಾತ್ರೆ ತಿನ್ನೋದಕ್ ನಂಗೆ ಇಷ್ಟ ಇಲ್ಲ, ಹೋಗೆ. ಮಾತ್ರೆ ತಗೊಂಡ್ರೆ ತಗೊಂಡ್ರಿ, ಇಲ್ಲಾಂದ್ರೆ ಸಾಯ್ರಿ. ತಾತ ಯಾಕೆ ಮಾತ್ರೆ ಬೇಡ ಅಂದ್ರಿ? ಬೇಡ, ಅವಳ ಕೈನಲ್ಲಿ ಮಾತ್ರೆ ತಗೊಂಡ್ ಬದುಕೋದಕ್ಕಿಂತ ಸಾಗ್ಯೋದ್ ಮೇಲೂ. ಹಾಗೆ ಹೇಳ್ಬೇಡಿ ತಾತ, ಅಜ್ಜಮ್ಮ ಏನೋ ಕೋಪದಲ್ಲಾಗಿ ಹೇಳ್ಬಿಟ್ರು. ನಿಂಗ್ ಗೊತ್ತಿಲ್ಲ ಕಣ ಅವಳ ಕೆಟ್ಟ ಬುದ್ಧಿ, ಅದಕ್ಕೆ ನಾನು ಅವಳಿಂದ ದೂರ ಇದ್ದದ್ದು. ಏನೋ ನನ್ ಮಗ ಬಲವಂತ ಮಾಡ್ದ ಅಂತ ಇಲ್ಲಿಗೆ ಬಂದೆ, ಇಲ್ದೆ ಹೋಗಿದ್ರೆ ಆ ಎಸ್ಟೇಟ್ನಲ್ಲೇ ಆರಾಮಾಗಿರ್ತಿದ್ದೆ. ತಾತ ಮೊದ್ಲು ಮಾತ್ರೆ ತಗೊಳ್ಳಿ, ಅವಾಗ್ಲೇ ನಿಮ್ಮ ಮೈ ಸರಿಯಾಗದು. ಬೇಡ ಕಣ, ಬೇಡ. ಅಪ್ಪ ನೀವ್ ಯಾವಾಗ ಬದಲಾವಣೆ ಆಗೋದು? ಬೆಳಿಬೆಳಿಗ್ಗೆ ಅಮ್ಮನ ಬೈತಾ ಇದ್ದೀರಲ್ಲ ನೀವು. ಅಲ್ಲ ಕಣ, ಅವಳು ಸುಮ್ಮನೆ ನೀವು ಅಮ್ಮ ಹೇಳದನ್ ಕೇಳ್ಕೊಂಡು ಬಿದ್ದಿರ್ಬೇಕು, ಇಲ್ಲ ಅಂದ್ರೆ ಎಸ್ಟೇಟ್ ಹೋಗ್ತಾ ಇರ್ಬೇಕಷ್ಟೇ. ವಾಟ್ ಇಸ್ ದಿಸ್ ನ್ಯೂಸೆನ್ಸ್? ತಾತ ಸಂತೋಷನ ಏನೋ ಕೋಪಲ್ ಆತರ ಹೇಳ್ಬಿಟ್ರು, ನೀವು ಬೇಜಾರ್ ಮಾಡ್ಕೋಬೇಡಿ ತಾತ. ಬೈ ಮುಚ್ಚ, ಯಾರು ಬಂದ್ ಏನ್ ಬೈದ್ಬಿಟ್ಟು ಹೋದ್ರು ಅವ್ರ ಕೋಪದಲ್ಲಿದ್ದಾರೆ, ಟೆನ್ಷನ್ ಅಲ್ಲಿ ಇದಾರೆ. ನೀನೇನ್ ಊಟಕ್ಕೆ ಉಪ್ಪುಕಾರ ಹಾಕೊಂಡು ತಿಂತೀಯೋ ಇಲ್ವೋ? ಅದು ಕಳ್ಳ ತಾತ, ಯಾವಾಗ ಬೆಂಕಿ ಉರಿತಾ ಇದೆಯೋ ನೀರ್ ಹಾಕಿ ಆರ್ಸದ್ ಬಿಟ್ಟು ಅದ್ರ ಮೇಲೆ ಬೆಂಕಿ ಉರಿಯೋ ತರ ಎಣ್ಣೆ ಹಾಕ್ಬಾರ್ದು ಅಂತ ನಮ್ಮಅಪ್ಪ ನಂಗೆ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಆತರ ಹೇಳ್ದೆ ತಾತ. ತಗೊಳ್ಳಿ ತಾತ ಮಾತ್ರೇನಾ? ನೀನ್ ಯಾಕೋ ನನ್ನ ಮಗನ ಹುಟ್ಟಲಿಲ್ಲ, ಶ್ರೀಮಂತರ ಮನೆಯನ್ನೆಲ್ಲ ಹಾಳು ಮಾಡೋದಕ್ಕೆ ಇಂತಹ ಮಕ್ಕಳು ಹುಟ್ಟುಬಿಡ್ತಾರೆ. ತಾತ ಸಮಾಧಾನವಾಗಿರಿ ತಾತ, ಮಾತ್ರೇನ ತಗೊಳ್ಳಿ ತಾತ. ತಗೊಳ್ಳಿ ತಾತ. ನಮಸ್ಕಾರ ಸರ್. ಸರ್ ನನ್ನ ಹೆಸರು ಸೂರ್ಯ ಅಂತ. ಅದೇ ಅವತ್ ಹೇಳಿದ್ರಲ್ವಾ ಇವತ್ ಬರ್ಬೇಕು ಅಂತ? ನಾನ್ ಹೇಳಿದ್ನ? ಹ್ಮ್. ಯಾತಕ್ಕೆ? ಅದೇ ಸರ್, ಏಳನೇ ತರಗತಿ ಓದ್ಬೇಕು ಅಂತ. ಓಹೋ, ಗೊತ್ತಾಯ್ತು ಗೊತ್ತಾಯ್ತು. ಶಾಲೆಗೆ ಬಾರ್ದೇನೆ ಪಾಸ್ ಮಾಡ್ತೀನಿ ಅಂತ ಹೇಳಿದ್ದಲ್ಲ ನೀನು? ನೋಡ್ ಮಗು, ಅದೆಲ್ಲ ಖಂಡಿತ ಸಾಧ್ಯ ಇಲ್ಲ. ಶಾಲೆಗೆ ಬಂದು ಸರಿಯಾಗಿ ಅಟೆಂಡೆನ್ಸ್ ಇದ್ರೆ ಮಾತ್ರ ಪರೀಕ್ಷಾ ಬರೀಬಹುದು. ಸರ್ ಸ್ವಲ್ಪ ನೋಡಿ ಸರ್, ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಸರ್. ಏನಪ್ಪ ಯೋಚನೆ ಮಾಡೋದು, ನೀನ್ ಕೇಳ್ತಾ ಇರೋದೇ ತಪ್ಪಪ್ಪ. ಸರ್ ಸ್ವಲ್ಪ ಮನ್ಸು ಮಾಡಿ ಸರ್, ನಾನು ಓದಕ್ ತಾನೆ ಕೇಳ್ತಾ ಇರೋದು, ಅದ್ರಲ್ಲಿ ಏನ್ ತಪ್ಪಿದೆ ಸರ್? ನೋಡ್ ಮಗು, ಆತರ ಎಲ್ಲ ಮಾಡಿದ್ರೆ ನನ್ನನ್ನ ಕೆಲಸದಿಂದ ಡಿಸ್ಮಿಸ್ ಮಾಡ್ಬಿಡ್ತಾರೆ, ಗೊತ್ತಾಯ್ತೇನು? ಅದು ಅಲ್ಲದೆ ಸರ್ಕಾರದಲ್ಲಿ ಈ ತರ ಯಾವ ರೂಲ್ಸು ಇಲ್ಲಪ್ಪ. ನೀನು ಶಾಲೆಗೆ ಖಂಡಿತವಾಗಿ ಬಂದು ಓದ್ಲೇಬೇಕು. ಸರ್ ಹಾಗಾದ್ರೆ ನಮ್ಮಂತವ್ರು ಓದಿ ಮೇಲ್ ಬರೋದ್ ಸಾಧ್ಯ ಇಲ್ವಾ ಸರ್? ಸಾಧ್ಯ ಇದೆಯಪ್ಪ. ಬೆಳಿಗ್ಗೆ 8 ಗಂಟೆಯಿಂದ 12 ಗಂಟೆವರೆಗೂ ಶಾಲೆಗೆ ಬಂದು ಓದಿದ್ರೆ ಸಾಧ್ಯ ಇದೆಯಪ್ಪ. ಸರ್ ನಂಗ್ ಶಾಲೆಗೆ ಬಂದು ಓದ್ಬೇಕು ಅಂತ ಆಸೆ ಇದೆ, ಆದ್ರೆ ನನ್ ಪರಿಸ್ಥಿತಿ ಶಾಲೆಗ್ ಬರಕ್ ಆಗಲ್ಲ ಸರ್. ಶಾಲೆಗ್ ಬಾರದೆ ಏನಪ್ಪ ನಿನ್ ಪರಿಸ್ಥಿತಿ ಅಷ್ಟು ಕಷ್ಟವಾಗಿರೋದು? ಪರವಾಗಿಲ್ಲ ಸರ್, ನನ್ ತಾಳ್ಮೆಯಿಂದ ಪ್ರಯತ್ನ ಪಡ್ತೀನಿ. ರೀ ಫೋನ್ ಮಾಡಿದ್ದು ನೀವು, ನೀವ್ ಹೇಳಿ ನೀವ್ ಯಾರು ಅಂತ? ನಾನು ಲೇಬರ್ ಆಫೀಸರ್ ವೆಂಕಟಾಚಲ. ಏನು ವೆಂಕಟಾಚಲನ? ಅವರು ಲೋಕಾಯುಕ್ತ ತಾನೆ? ಹೌದ್ರಿ, ಅವರು ವೆಂಕಟಾಚಲ, ನಾನು ವೆಂಕಟೇಶ್ವರಾಚಲ. ಹೇಳಿ ಸರ್, ನಿಮ್ಗೇನ್ ಬೇಕು? ನಿಮ್ ಮನೇಲಿ ಬಾಲ ಕಾರ್ಮಿಕಿ 11 ವರ್ಷದ ಹುಡುಗಿ ಕೆಲಸ ಮಾಡ್ತಿದ್ದಾಳೆ ಅಂತ ಗೊತ್ತಾಯ್ತು, ನಿಮ್ ಮೇಲೆ ಆಕ್ಷನ್ ತಗೊಳೋದಿಕ್ಕೆ ಫೋನ್ ಮಾಡ್ತಾ ಇದೀವಿ. ಏನ್ ಹೇಳ್ತೀರಾ ಸರ್ ನೀವು? ಚಿಕ್ಕ ವಯಸ್ಸು ಹುಡುಗಿನ ಕೆಲ್ಸಕ್ಕೆ ಇಡೋದು ತಪ್ಪ ಸರ್. ನಾವಳ ಮನೆಗೆ ತಿಂಗಳ ತಿಂಗಳ ದುಡ್ಡು ಕೊಡ್ತೀವಿ, ಊಟ ಬಟ್ಟೆ ಕೊಡ್ತೀವಿ, ಅದ್ರ ಜೊತೆ ಉಳ್ಕೊಳ್ಳೋ ಜಾಗನೂ ಕೊಟ್ಟಿದ್ದೀವಿ. ರೇ ನೀವ್ ಏನೇ ಕೊಟ್ರು ಬಾಲ ಕಾರ್ಮಿಕರನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋದು ತಪ್ಪು, ಕಾನೂನು ಪ್ರಕಾರ ನಿಮ್ಗೆ 2 ವರ್ಷ ಜೈಲು, 20,000 ದಂಡ. ಸರ್ ಹಾಗಾದ್ರೆ ಇವತ್ತೇ ಹುಡುಗಿನ ಊರಿಗೆ ಕಳ್ಸಿ ಬಿಡ್ತೀವಿ. ನೋಡ್ರಿ
ನೀವೇನಾದ್ರೂ ಆ ಹುಡುಗಿನ ಊರಿಗೆ ಕಳಿಸಿದ್ರೆ ನಿಮಗೆ 4 ವರ್ಷ ಜೈಲು, 40,000 ದಂಡ ಆಗುತ್ತೆ. ಸರ್ ಏನ್ ಹೇಳ್ತಾ ಇದ್ದೀರಾ? ಹೌದ್ರಿ, ನೀವೇನಾದ್ರೂ ಹುಡುಗಿನ ಊರಿಗೆ ಕಳಿಸಿದ್ರೆ 4 ವರ್ಷ ಜೈಲು, 40,000 ದಂಡ ಆಗುತ್ತೆ. ಸರ್ ಸರ್ ಸ್ವಲ್ಪ ನೋಡಿ ಸರ್, ಹೇಗಾದ್ರೂ ಮಾಡಿ ನನ್ನ ಕಾಪಾಡಿ ಸರ್. ನಿಮ್ಮನ್ನ ನಾನು ಕಾಪಾಡ್ತೀನಿ, ಆದ್ರೆ ನೀವೊಂದು ಕೆಲಸ ಮಾಡ್ಬೇಕು. ಏನ್ ಸರ್? ಏನಾದ್ರೂ ನಿಮ್ಗೆ ದುಡ್ಡು ಬೇಕಾ? ರೇ, ಯಾರ ಹತ್ರ ಮಾತಾಡ್ತಿದ್ದೀರಾ? ಈ ಲೇಬರ್ ಆಫೀಸರ್ ವೆಂಕಟೇಶ್ವರಂಗೆ ಲಂಚನಾ? ನಿಮಗೆ 4 ವರ್ಷ ಜೈಲು, 40,000 ದಂಡ ಹಾಕಿದ್ರೆ ನಿಮಗೆ ಸರಿ ಆಗೋದು. ಸರ್ ಸರ್ ಪ್ಲೀಸ್ ಸರ್, ನಾನು ಹೇಳಿ ತಪ್ಪಾಯ್ತು ಸರ್. ಹೇಗಾದ್ರೂ ಮಾಡಿ ನನ್ಗೆ ಉಪಕಾರ ಮಾಡಿ ಸರ್. ಹಾಗಾದ್ರೆ ಒಂದ್ ಕೆಲಸ ಮಾಡಿ, ನಾನ್ ಹೇಳೋತ್ರ ನೀವ್ ನಡ್ಕೊಂಡ್ರೆ ನಿಮಗೆ ಉಪಕಾರ ಆಗುತ್ತೆ. ಏನ್ ಹೇಳಿ ಸರ್, ನಾನ್ ಹಾಗೆ ಮಾಡ್ತೀನಿ. ಆ ಹುಡುಗಿಗೆ ಒಳ್ಳೆ ಊಟ ಕೊಡಿ, ಒಳ್ಳೆ ಬಟ್ಟೆ ಕೊಡಿ. ಹಾಗೇನೆ ಒಂದು ಮುಖ್ಯವಾದ ವಿಷಯ, ಆ ಹುಡುಗಿಗೆ ಶಾಲೆಗೆ ಕಳಿಸಿ ಓದ್ಸಿ. ಸರ್, ಕೆಲ್ಸದ ಹುಡುಗಿನ ಶಾಲೆಗ? ಹೌದ್ರಿ, ಯಾಕೆ ಕೆಲ್ಸದ ಹುಡುಗಿ ಓದ್ಬಾರ್ದಾ? ಅದು ಮಾತ್ರ ಆಗಲ್ಲ ಸರ್. ಹಾಗಾದ್ರೆ 4 ವರ್ಷ ಜೈಲು, 40,000 ದಂಡ, ಸರಿನಾ? ಸರ್ ಬೇಕಾದ್ರೆ ನಿಮ್ಗೆ 4 ಲಕ್ಷ ಕೊಡ್ತೀನಿ, ದಯವಿಟ್ಟು ಉಪಕಾರ ಮಾಡಿ ಸರ್. ಹಲೋ ಹಲೋ, ಗೂಬೆ, ನೀನೇ ಫೋನ್ ಮಾಡ್ತಾ ಇರೋದು ಅಂತ ನನ್ಗೆ ಗೊತ್ತಾಯ್ತು. ಅಲ್ಲೇ ಇರು, ನಾನು ಬರ್ತೀನಿ. ಸಂತೋಷ್, ಏ ಸಂತೋಷ್. ಎಸ್ ಡಡಿ. ಸೂರ್ಯ ಬೆಳಗ್ಗೆ 4 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಯಾವುದೋ ಒಂದು ಸ್ಕೂಲು 8-12 ತನಕ ಇದೆಯಂತೆ, ಅದಕ್ಕೆ ಸೇರಿಸಿ ಅಂತ ಬಂದು ಕೇಳ್ಕೊಳ್ತಾ ಇದ್ದಾನೆ. ನೀನೇನು ಹೇಳ್ತೀಯೋ? ಅಪ್ಪ, ನಿಮ್ಗೇನು ತಲೆಗೆಲೆ ಕೆಟ್ಟಿದ್ಯಾ? ಬಾಯಿ ಮಿಚ್ಕೊಂಡು ಇರೋದು ಬಿಟ್ಟು ಸ್ಕೂಲ್ ಅಂತೆ ಪುಸ್ಕೂಲ್ ಅಂತೆ, ಅವನೇನು ನಮ್ಮ ಸಂಬಂಧಿಕರ ಮಗನ? ಕೆಲಸ ಮಾಡೋರನ್ನೆಲ್ಲ ಸ್ಕೂಲಿಗೆ ಸೇರಿಸ್ಬಿಟ್ರೆ ಅಮೆರಿಕದವ್ರ ಥರ ಅವ್ರವ್ರ ಕೆಲಸ ಅವ್ರವ್ರೇ ಮಾಡ್ಕೋಬೇಕಾಗುತ್ತೆ, ಆಮೇಲೆ ಸಣ್ಣ ಪುಟ್ಟ ಕೆಲಸಕ್ಕೆ ಯಾರೂ ಸಿಗೋದಿಲ್ಲ. ಥಿಂಕ್ ಇಟ್ ವೈಸ್ಲಿ ಡ್ಯಾಡ್. ಸೂರ್ಯ, ಏನ್ ತಾತ? ಆ ಮಗ್ಗಲ್ಲಿ ಇಟ್ಬಿಟ್ ಬಾರೋ. ಏನ್ ತಾತ? ಕಾಲ್ ನೋಯ್ತಿದೆ ಸ್ವಲ್ಪ, ಹೊತ್ತ ಕೊಡಿ ತಾತ. ಇಲ್ಲ ತಾತ, ಇಲ್ಲ ತಾತ, ಇಲ್ಲ. ಅಲ್ಲೇ ತಾತ, ಸಂತೋಷನ ಏನ್ ಹೇಳಿದ್ರು ಒಪ್ಕೊಂಡ? ಕೋರ್ಟ್ಗೆ ಹೋಗೋದ್ನ ನಿಲ್ಸಿದ್ರು, ತಾವ್ ಸುಳ್ಳು ಹೇಳೋದ್ನ ನಿಲ್ಸಿಲ್ಲ ತಾತ. ಸತ್ಯವಾಗಿ ಹೇಳ್ತೀನಿ ಕಣ, ಒಪ್ಕೊಂಡ? ತಾತ, ನಂಗೆ ಇವ್ರೇ ದೇವ್ರು, ಇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿ, ನೀವ್ ಹೇಳಿದ್ ನಿಜಾನ? ಕ್ಷಮಿಸ್ಬಿಡು, ನಿಮ್ಮನ್ನೆಲ್ಲ ಶಾಲೆಗೆ ಕಳಿಸ್ಬಿಟ್ರೆ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋದಕ್ಕೂ ಯಾರು ಇರೋದಿಲ್ಲ ಅಂದ್ಬಿಟ್ಟ. ಪರವಾಗಿಲ್ಲ ತಾತ, ಪರವಾಗಿಲ್ಲ ತಾತ. ನಮ್ಮಂತ ಬಡ ಮಕ್ಕಳು ಓದೋಕ್ ಆಸೆ ಪಡೋದು ತಪ್ಪೆ. ಪರವಾಗಿಲ್ಲ ತಾತ, ನೀವ್ ತಾನೆ ಏನ್ ಮಾಡಕ್ಕಾಗತ್ತೆ. ಅವನೇನ ಹೇಳೋದು? ನಾನು ಓದಿಸ್ತೀನಿ ಕಣ, ನಾನು ಓದಿಸ್ತೀನಿ. ಅದೆಷ್ಟು ಹೊತ್ತಿಗೆ ಓದು? ನನ್ನ ಹಣದಲ್ಲಿ ನಾನು ಓದಿಸ್ತೀನಿ, ನಾನು ಓದಿಸ್ತೀನಿ ಕಣ, ನಾನು ಓದಿಸ್ತೀನಿ.
ತಾತ ನಂಗೆ ಗಾಂಧಿ ತಾತನೇ ದೇವ್ರು, ಆದ್ರೆ ಇವತ್ತು ಅವರನ್ನ ನಿಮ್ ರೂಪದಲ್ಲಿ ನೋಡ್ತಾ ಇದ್ದೀನಿ ತಾತ. ನಂಗೆ ತುಂಬಾ ಸಂತೋಷ ಆಗ್ತಿದೆ ತಾತ, ತುಂಬಾ ಸಂತೋಷ ಆಗ್ತಿದೆ. ತಾತ ಗಾಡಿ ನಿಲ್ಸ ಕೇಳಿ. ನಿಲ್ಸಪ್ಪ. ಯಾಕೋ? ಎಲ್ಲಿಗೆ ಕರ್ಕೊಂಡ್ ಬಂದಿದ್ದೀರಾ? ಇದೇ ಕಣೋ ಸ್ಕೂಲು. ಈ ಸ್ಕೂಲ್ಗೆ ನೀನ್ ಸೇರಿಸ್ಬೇಕು ಅಂತಿರೋದು. ಇದು ಬೆಂಗಳೂರಿಗೆ ದೊಡ್ಡ ಸ್ಕೂಲು. ನೀನ್ ಇಂಥ ಸ್ಕೂಲ್ನಲ್ಲಿ ಓದಿದ್ರೆ ದೊಡ್ಡ ಮನುಷ್ಯ ಆಗ್ತೀಯ. ಲೆಕ್ಚರರ್ ಆಗ್ಬೋದು, ಪ್ರಿನ್ಸಿಪಲ್ ಆಗ್ಬೋದು, ಟೆಕ್ನಿಷಿಯನ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ತಾತ ನಾನ್ ನಿಮ್ಗೆ ಏನ್ ಹೇಳಿದ್ದು? ನನ್ನ ಆ ಶಾಲೆಗೆ ಸೇರ್ಸಕ್ ತಾನೆ ಹೇಳಿದ್ದು. ಯಾವ್ದು? ಆ ಕಾರ್ಪೊರೇಷನ್ ಸ್ಕೂಲ. ಅಲ್ಲಿ ಸೇರ್ಕೊಂಡು ಏನಾಗ್ತೀಯೋ? ತಾತ ನಾನ್ ಎಷ್ಟು ಓದಿದ್ರು ವ್ಯವಸಾಯದ ಬಗ್ಗೆನೆ ಓದೋದು. ನನ್ ಉಸಿರಿರೋವರೆಗೂ ರೈತಾನೇ ಆಗಿರ್ತೀನಿ. ಅಲ್ಲ ಕಣೋ, ಆ ಬ್ರೋಕರ್ ನಿಮ್ಮಪ್ಪ ಹೇಳಿದಂತೆ ನಮ್ಮ ಜಮೀನ ಹತ್ರ ರಿಂಗ್ ರೋಡ್ ಬರುತ್ತೆ, ಅದನ್ನ ಮಾಡ್ಬಿಟ್ಟು ದೊಡ್ಡ ಬಿಸ್ನೆಸ್ ಮಾಡ್ಬೇಕು ಅಂತಿದೀನಿ ಅಂತ. ತಾತ ದುಡ್ಡುಗ ಆಸೆ ಪಟ್ಕೊಂಡು ಎಲ್ಲಾ ರೈತರು ಮಾಡೋ ತಪ್ಪನ್ನ ನಾವು ಮಾಡಲ್ಲ, ಇದು ಸತ್ಯ. ಸಂತೋಷ ಕಣೋ, ತುಂಬಾ ಸಂತೋಷ. ನಿನ್ನಂತ ಬಾಲಕರು ಮುಂದೆ ಏನಾಗ್ಬೇಕು ಅನ್ನೋ ಧ್ಯೇಯ ಉದ್ದೇಶ ಇಟ್ಕೊಂಡಿದ್ದೀರಲ್ಲ, ತುಂಬಾ ಸಂತೋಷ ಆಯ್ತು ಕಣೋ. ಏನಾಯ್ತಮ್ಮ? ಅಣ್ಣ ಈ ಮನೇಲಿರೋ ಅಜ್ಜಮ್ಮ ನನಗ್ ತುಂಬಾ ಕಷ್ಟ ಕೊಡ್ತಾರಣ್ಣ. ಏನ್ ಕೆಲ್ಸ ಮಾಡಿದ್ರು ಸರಿ ಇಲ್ಲ ಸರಿ ಇಲ್ಲ ಅಂತಾರಣ್ಣ. ಲಕ್ಷ್ಮಿ ಸ್ವಲ್ಪ ತಡ್ಕೊಳಮ್ಮ, ನಂಗೂ ನೀನ್ ಹೇಳ ತುಂಬಾ ನೋವು ಆಗ್ತಿದ್ಯಮ್ಮ. ನಾವೆಲ್ಲ ಸ್ವಲ್ಪ ದಿನ ಕಷ್ಟ ಪಡ್ಲೇಬೇಕಮ್ಮ. ಲಕ್ಷ್ಮಿ ಅವ್ರು ನಮ್ಗೆಷ್ಟೇ ಓಡಿದ್ರು ನಾವು ತಡ್ಕೋಬೇಕು, ನಮ್ಗೆಷ್ಟೇ ಕಷ್ಟ ಬಂದ್ರು ನಮ್ ಗುರಿ ಮುಟ್ಟೋ ತನಕ ನಾವು ಪ್ರಯತ್ನ ಮಾಡ್ಬೇಕು. ತಾಳ್ಮೆಯಿಂದ ಎಲ್ರ ಮನ್ಸನ್ನ ಗೆಲ್ಬೇಕು ಅಂತ ನಮ್ಮಪ್ಪ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಅದನ್ನ ಯಾವಾಗ್ಲೂ ನಮ್ ಮನ್ಸಲ್ಲಿ ಇಟ್ಕೊಬೇಕಮ್ಮ. ಲಕ್ಷ್ಮಿ ಕಳ್ತನ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ, ಇದಕ್ಕೆ ನೀನೇನ್ ಹೇಳ್ತೀಯಪ್ಪ? ಮೇಡಮ್ ನನ್ನ ನೋಡಿ, ನನ್ನ ವಯಸ್ಸು 13. ಓದೋ ವಯಸ್ಸಲ್ಲಿ ಓದೋದಿಕ್ಕೆ ಒಂದು ಹೋರಾಟನೇ ಮಾಡ್ತಾ ಇದ್ದೀನಿ. ನಮ್ ಕುಟುಂಬದ ಬಡತನದಿಂದ ನಾನು ನನ್ನ ತಂದೆ
ತಾಯಿ, ನನ್ ತಂಗಿ ಎಲ್ರು ಸಾವಿನ ಬಾಗಿ ನಾ ತಟ್ ಬಂದಿದೀವಿ. ಊರಲ್ಲಿ ಮಳೆ ಇಲ್ಲ, ಹೊಲದಲ್ಲಿ ನೀರಿಲ್ಲ, ವ್ಯವಸಾಯ ಮಾಡಕ್ಕೂ ದಾರಿ ಇಲ್ಲ, ಕೂಲಿಗೂ ಕೆಲ್ಸ ಇಲ್ಲ, ಮನೇಲಿ ಅಕ್ಕಿ ಇಲ್ಲ, ಗಂಜಿಗೂ ದಾರಿ ಇಲ್ಲ. ಸಾಲ ಕೊಟ್ಟವ್ರು ಮನೇಲಿದ್ದ ದನ ಕರು ನಾ ಎಳ್ಕೊಂಡೋದ್ರು. ಏನ್ ಮಾಡಿರ್ಬೇಕು ನಮ್ ತಂದೆ? ಕುಟುಂಬನೇ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತ ನಿರ್ಧಾರಕ್ಕೆ ಬಂದಿದ್ವಿ. ಈ ಸಂದರ್ಭದಲ್ಲಿ ನಮ್ಮೆಲ್ಲರೂ ಪ್ರಾಣ ಉಳಿಬೇಕು ಅಂತ ನಾವು ಕೆಲ್ಸಕ್ಕೆ ಸೇರಿದ್ವಿ. ಕೆಲ್ಸ ಮಾಡೋ ಜಾಗದಲ್ಲಿ ಎಲ್ಲ ಕೆಲ್ಸನ ಮುಗಿಸಿ ಬಿಡುವಿರೋ ಸಮಯದಲ್ಲಿ ಓದಕ್ಕೆ ಆಸೆ ಪಟ್ವಿ. ಅದಕ್ಕೂ ಈ ಯಜಮಾನಿಯರು ಅಡ್ಡಿ ಮಾಡಿದ್ರು. ಇದನ್ ಕೇಳಿಕೊಂಡ್ರೆ ನನ್ನನ್ನ ನನ್ ತಂಗಿ ಜೊತೆ ಕೆಟ್ಟದಾಗ ಕಲ್ಸಿ ಮಾತಾಡ್ತಾರೆ. ನನ್ ತಂಗಿ ನೋಡಕ್ ಹೋದಾಗ ನನ್ನ ಹಿಡಿದು ಮರಕ್ ಕಟ್ಟಾಕಿ ಪೊಲೀಸ್ ಕರೆದು ಕಳ್ಳ ಅಂತ ಹಣೆ ಪಟ್ಟಿ ಕೊಟ್ಟು ಇಲ್ಲಿ ಕರ್ಕೊ ಬಂದ್ ನಿಲ್ಸಿದ್ದಾರೆ. ಈಗ ನಿಮ್ ಮುಂದೆ ಏನೂ ತಪ್ಪೇ ಮಾಡದೆ ನಾನು ಒಬ್ಬ ಅಪರಾಧಿಯಾಗಿ ನಿಂತಿದ್ದೀನಿ. ಮೇಡಮ್, ನೀವು ಈ ಬಾಲಕನ ಮೇಲೆ ಸುಳ್ಳು ಮಾಹಿತಿ ಕೊಟ್ಟು ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಾವು ಇದ್ರ ಬಗ್ಗೆ ಕ್ರಮ ತೆಗೆದುಕೋಬೇಕಾಗುತ್ತೆ. ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಮ್ಮಂತ ಬಡ ಮಕ್ಕಳು ಏನ್ ಮಾಡ್ಬೇಕು? ನಮ್ಮನ್ನ ಹೆತ್ತವ್ರ ತಾನೆ ಏನ್ ಮಾಡ್ತಾರೆ? ಕುಟುಂಬನೇ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತ ನಿರ್ಧಾರಕ್ಕೆ ಬಂದಿದ್ವಿ. ಆಗ ಆ ಸಂದರ್ಭದಲ್ಲಿ ಮನಸ್ಸಲ್ಲಿ ನೂರಾರು ನೋವುಗಳನ್ನ ಇಟ್ಕೊಂಡು ನಮ್ಮನ್ನೆಲ್ಲ ಕೆಲ್ಸ ಕಳ್ಸಿದ ನಮ್ಮ ಅಪ್ಪ ಒಬ್ಬ ಅಪರಾಧಿನ. ಇಲ್ಲ, ನಾವು ಕೆಲ್ಸ ಮಾಡೋ ಜಾಗದಲ್ಲಿ ಓದಕ್ಕೆ ಆಸೆ ಪಟ್ಟಿದ್ದು ಅಪರಾಧನ. ಸ್ವಾಮಿ, ತಮ್ಮಲ್ಲಿ ನಾನು ಬೇಡ್ಕೊಳ್ತೀನಿ, ನಮ್ಮಂತ ಮಕ್ಕಳನ್ನ ಇವ್ರ ಕೆಲ್ಸಕ್ಕಿಡೋದು 10 ವಯಸ್ಸಿನ ಮೇಲೇನೆ, 1ನೇ ತರಗತಿ ಓದೋ 6 ವಯಸ್ಸಿನ ಮಕ್ಕಳನ್ನೋ, ಇಲ್ಲ 2ನೇ ತರಗತಿ ಓದೋ 7 ವಯಸ್ಸಿನ ಮಕ್ಕಳನ್ನೋ, 3ನೇ ತರಗತಿ ಓದೋ 8 ವಯಸ್ಸಿನ ಮಕ್ಕಳನ್ನೋ ಇವ್ರ ಕೆಲ್ಸಕ್ಕಿಡೋದು ಇಲ್ಲ, ಕೆಲ್ಸ ಕೇಳೋದು ಇಲ್ಲ. 5ನೇ ತರಗತಿನೋ ಇಲ್ಲ 6ನೇ ತರಗತಿ ಓದೋ ಬಡತನದಲ್ಲಿ ಬಾಡೋ ನಮ್ಮಂತ ಮಕ್ಕಳ ಬಾಳಲ್ಲಿ ವಿಧಿ ತನ್ನ ಆಟ ಆಡುತ್ತೆ. ಅರ್ಧದಲ್ಲಿ ವಿದ್ಯೆನ ನಿಲ್ಸಿ ಕೆಲ್ಸಕ್ ಬರೋ ನಮ್ಮಂತ ಮಕ್ಕಳಿಂದ ಇವ್ರ ಎಷ್ಟಾದ್ರೂ ಕೆಲ್ಸ ಮಾಡಿಸ್ಕೊಳ್ಳಿ, ಪರವಾಗಿಲ್ಲ, ಆದ್ರೆ ನಮ್ಮನ್ನೆಲ್ಲ ಖಂಡಿತ ಶಾಲೆ ಕಳಿಸ್ಬೇಕು. ನಾವು ಓದ್ಬೇಕು, ನಮ್ ವಿದ್ಯೆ ಮುಂದುವರಿಬೇಕು. ಕದ್ದು ಮುಚ್ಚಿ ನಮ್ಮಂತ ಮಕ್ಕಳನ್ನೆಲ್ಲ ಮನೇಲಲ್ಲದೆ ಇನ್ನೂ ಎಷ್ಟೋ ಜಾಗದಲ್ಲಿ ಬಚ್ಚಿಟ್ಕೊಂಡು ನಮ್ಮ ಹೆತ್ತವರ ಬಡತನ ಮತ್ತು ಅಸಾಧ್ಯತೆಗಳ ಕಾರಣ ಹೇಳಿ ನಮ್ಮನ್ನೆಲ್ಲ ಪಂಚರದ ಗಿಣಿಯಾಗಿಟ್ಟಿರೋದು ಯಾವ ನ್ಯಾಯ ಹೇಳಿ ಸ್ವಾಮಿ? ಕಳ್ಳತನ ಮಾಡೋದು, ಸುಳ್ಳು ಹೇಳೋದು, ಭಿಕ್ಷೆ ಬೇಡೋದು ಇವೆಲ್ಲವೂ ತಪ್ಪು, ಆದ್ರೆ ಓದೋ ಕಾಜೆ ಪಡೋದ್ರಲ್ಲಿ ಏನ್ ತಪ್ಪಿದೆ ಹೇಳಿ ಸ್ವಾಮಿ? ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರಗಳು ಒತ್ತಿ ಒತ್ತಿ ಹೇಳುತ್ತೆ ಮಕ್ಕಳಿಗೆ ವಿದ್ಯೆ ಕಡ್ಡಾಯ ಅಂತ. ಅದಕ್ಕೆ ನಮ್ಮಂತ ಮಕ್ಕಳಿಗೆ ರಾಜ್ಯ ಸರ್ಕಾರ ಬಿಸಿಯೂಟ ಯೋಜನೆ ಜಾರಿಗೆ ತಂದಿದೆ. ಆದ್ರೆ ಯಾವ ಮಗು ಹಸಿದಿರೋ ತನ್ನ ಹೆತ್ತವರು ಮತ್ತೆ ಒಡ ಹುಟ್ಟಿದವ್ರನ್ನ ಬಿಟ್ಟು ತಾನ್ ಮಾತ್ರ ಬಿಸಿಯೂಟ ತಿಂದು ಚೆನ್ನಾಗಿ ಓದ್ಬಹುದು ಹೇಳಿ ಸ್ವಾಮಿ? ಬೇರೆ ದಾರಿ ಇಲ್ಲದೆ ಅನಿವಾರ್ಯ ಕಾರಣಗಳಿಂದ ನಾವು ಕೆಲ್ಸಕ್ಕೆ ಹೋಗೋ ಪರಿಸ್ಥಿತಿಗೆ ಸಿಲ್ಕಿದೀವಿ. ಆದ್ರೆ ನಾವು ಕೆಲ್ಸಕ್ಕೆ ಸೇರಿದ ಮೇಲೆ ನಮ್ಗೆ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಹೇಳ್ತೀನಿ ಸ್ವಾಮಿ, ಯಾರ್ಯಾರು ಸರ್ಕಾರನ ಯಾಮಾರಿಸಿ ಬಾಲ ಕಾರ್ಮಿಕರನ್ನ ಮನೇಲಿ ಕೆಲ್ಸಕ್ಕೆ ಇಟ್ಕೊಂಡಿದಾರೋ ಅಂತವ್ರು ಆ ಮಕ್ಕಳನ್ನ ಓದಿಸ್ಬೇಕು ಅಂತ ಒಂದು ಕಾನೂನ ಜಾರಿಗೆ ತನ್ನಿ ಸ್ವಾಮಿ. ನಮ್ ದೇಶದಲ್ಲಿ ಆತರ ಮಕ್ಕಳನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡು ಓದ್ಸಲ್ವೋ ಅಂತವ್ಗೆ ಕನಿಷ್ಠ ಪಕ್ಷ 10 ವರ್ಷ ಜೈಲ್ ಶಿಕ್ಷೆ ಕೊಡ್ತೀವಿ ಸ್ವಾಮಿ. ಆದ್ರೆ ತಪ್ಪಿಲ್ಲ, ಓದೋ ದಾರಿ ಇಲ್ಲದೆ ಕಷ್ಟಪಡೋ ನಮ್ಮಂತ ಮಕ್ಕಳು ಇವತ್ತು ಹೋಟೆಲ್ಗಳಲ್ಲಿ, ಮೆಕ್ಯಾನಿಕ್ ಅಂಗಡಿಗಳಲ್ಲಿ, ಬಾರ್ಗಳಲ್ಲಿ, ವೈನ್ ಶಾಪ್ಗಳಲ್ಲಿ, ಕಟ್ಟಡ ನಿರ್ಮಾಣಗಳಲ್ಲಿ, ಗಾರೆ ಕೆಲ್ಸಗಳಲ್ಲಿ, ಕಲ್ಲು ಒಡೆಯೋದ್ರಲ್ಲಿ, ಶ್ರೀಮಂತ್ರ ಮನೆ ಕೆಲ್ಸಗಳಲ್ಲಿ, ಇನ್ನೂ ಎಷ್ಟೋ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಲ್ಲಿ ಕೆಲ್ಸ ಮಾಡೋ ಮಕ್ಕಳು ಬಾಳಲ್ಲಿ ಒಂದು ಬೆಳಕನ್ನ ಮೂಡಿಸಿ ಸ್ವಾಮಿ. ಹೀಗ ಓದೋದ್ರಿಂದ ನಮ್ಮಂತ ಮಕ್ಕಳಿಗೆ ವಿದ್ಯೆ ಸಿಗುತ್ತೆ, ಈ ತರ ಓದೋದ್ರಿಂದ ಖಂಡಿತ ನಮ್ಮಂತ ಮಕ್ಕಳು ಮುಂದೆ ದೊಡ್ಡ ಸಾಧನೆ ಮಾಡಕ್ಕೆ ದಾರಿ ಆಗುತ್ತೆ, ಇದರಿಂದ ನಮ್ ದೇಶಕ್ಕೆ ಒಳ್ಳೇದಾಗುತ್ತೆ. ಈ ರೀತಿ ಓದಿ ಬೆಳೆಯೋ ಮಕ್ಕಳು ದೊಡ್ಡವರಾದಾಗ ಖಂಡಿತ ಈ ಜನಾಂಗಕ್ಕೆ ಒಳ್ಳೇದಾಗುತ್ತೆ, ಮಾನವೀಯತೆ ಹೆಚ್ಚಾಗುತ್ತೆ. ಸ್ವಾಮಿ, ಇವ್ರನ್ನ ಕ್ಷಮಿಸ್ಬಿಟ್ಬಿಡಿ, ಅವರು ನನ್ನ ತಂಗಿಗೆ ಊಟ ಕೊಟ್ಟಿದ್ದಾರೆ, ಬಟ್ಟೆ ಕೊಟ್ಟಿದ್ದಾರೆ,
ಬಡತನದಲ್ಲಿ ಬಾಡೋ ನಮ್ಮ ಕುಟುಂಬಕ್ಕೆ ಧನ ಸಹಾಯ ಮಾಡಿದ್ದಾರೆ. ಆದ್ರೆ ಖಂಡಿತ ನನ್ನ ತಂಗಿಗೆ ವಿದ್ಯೆ ಕೊಡ್ಬೇಕು ಅಂತ ಅವ್ರಿಗೆ ಹೇಳಿ ಸ್ವಾಮಿ. ಈ ಬಾಲಕ ಹೇಳೋದಿಕ್ಕೆ ತಾವೇನು ಹೇಳ್ತೀರಾ ಮೇಡಮ್? ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್. ಈ ಬಾಲಕ ಕೇಳ್ಕೊಂಡಿರೋ ತರ ಇವನ್ ತಂಗಿನ ನಾನು ಖಂಡಿತ ಓದಿಸ್ತೀನಿ. ನೋಡಕಂದ, ನಮ್ಮ ಕಾನೂನಿನ ಚೌಕಟ್ಟಲ್ಲಿ ಏನಿದೆಯೋ ಅದನ್ನಷ್ಟೇ ನಮ್ಮಿಂದ ನಾವು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಮೀರಿ ನಮ್ಮಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ಈ ಚಿಕ್ಕ ವಯಸ್ಸಲ್ಲಿ ನಿನಗಿರೋ ಧೈರ್ಯ, ಸಾಹಸ, ವಿವೇಕ, ಧೀರೋದಾತ್ತ ಮನೋಭಾವನ ನಾವೆಲ್ಲರೂ ಮೆಚ್ಕೊಳ್ಳೇಬೇಕಾಗತ್ತೆ. ಆದ್ದರಿಂದ ನಿನ್ನ ಅನಿಸಿಕೆ ಆಸೆಗಳನ್ನು ನಾವು ಮೇಲಧಿಕಾರಿಗಳಿಗೆ ತಿಳಿಸ್ತೀವಿ. ತೀರ್ಪು ನಿನ್ನ ಅನಿಸಿಕೆ ಅಂತೀಯ, ಆದರೆ ನಮ್ಮೆಲ್ಲರಿಗೂ ಸಂತೋಷನೇ. ಏನದು ಕುವೆಂಪು ಫೋಟೋ ಮಾ? ಯಾರೋ ಕೆಳಗಾಕ್ಬಿಟ್ಟಿದ್ರು. ಮಮ್ಮಿ, ನಾನೊಂದು ವಾರ ಊಟಕ್ಕೆ ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ? ನಾನ್ ಬರಕ್ಕಾಗಲ್ಲಪ್ಪ, ಬೇಕಾದ್ರೆ ಇವನ್ನ ಕರ್ಕೊಂಡು ಹೋಗು. ಏನೋ, ನೀನ್ ಬರ್ತೀಯಾ? ಒಂದ್ ಮಿನಿಟ್. ಹಲೋ. ಹಾ ಅಜ್ಜಮ್ಮ, ನಂಗೆ ಸ್ಕೂಲ್ ಇದೆ ಅಲ್ವಾ? ಮೈಗೆ ಹುಷಾರಿಲ್ಲ ಅಂತ ರಜೆ ಹಾಕ್ಬಿಟ್ಟು ಹೋಗು, ಏನಾಗಲ್ಲ. ಅಜ್ಜಮ್ಮ ಸುಳ್ಳು ಹೇಳ್ಕೊಡ್ತಿರಲ್ಲ, ಸುಳ್ಳು ಹೇಳೋ ತಪ್ಪಲ್ವಾ? ಓ ದೊಡ್ಡ ಹರಿಶ್ಚಂದ್ರ, ಹೋಗ. ಇರೋದು ನಮ್ಮನೆ, ಓದೋದು ನಮ್ಮ ಕಾಸು, ತಿನ್ನೋದು ನಮ್ಮನ್ನ, ಕೊಬ್ಬು ನೋಡು. ಸರ್. ಓ ಬನ್ನಿ ಸರ್. ಇಲ್ಲಿ ಸೂರ್ಯ ಅಂತ ಒಬ್ಬ ಬಾಲ ಕಾರ್ಮಿಕನಿದ್ದಾನೆ ಅಂತ ಗೊತ್ತಾಯ್ತು, ಅದ್ರ ಬಗ್ಗೆ ನಿಮ್ಮಲ್ಲಿ ಆಕ್ಷನ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸ್ವಾಮಿ, ನೀವು ಹೇಳೋ ಹಾಗೆ ಅವನು ಬಾಲ ಕಾರ್ಮಿಕ ಅಲ್ಲ, ನಮ್ಮ ಮನೆಯಲ್ಲೇ ಒಬ್ಬ ಆಗಿದ್ದಾನೆ. ನೋಡಿ, ಎಲ್ಲ ಯಜಮಾನಿಯವರು ಹೇಳೋ ಮಾತನ್ನೇ ನೀವು ಹೇಳ್ತಾ ಇದ್ದೀರಾ. ಸ್ವಾಮಿ, ನೀವು ತಿಳ್ಕೊಂಡಿರೋ ತಪ್ಪು, ನಾನು ಮಾಜಿ ವಕೀಲ. ಅದಕ್ಕೆ ಇಷ್ಟೊಂದು ಹುಷಾರಾಗಿ ಉತ್ತರ ಹೇಳ್ತಾ ಇದ್ದೀರಾ? ಏನೇ ಇರಲಿ, ಅವನನ್ನೊಂದ್ಸಲ ಹೊರಗಡೆ ಕರೆಸಿ, ನಾವನ್ನ ವಿಚಾರಿಸ್ಬೇಕು. ಲೇ, ಸ್ವಲ್ಪ ಸೂರ್ಯನ್ ಕರಿ, ಲೇಬರ್ ಆಫೀಸರ್ ಮಾತಾಡ್ಬೇಕಂತೆ. ಅವ್ನು ಬೆಳಗ್ಗೆ ತಾನೆ ಸಂತೋಷ್ ಜೊತೆ ಊಟಕ್ಕೆ ಹೋಗಿದ್ದಾನೆ. ಸರ್ಚ್ ವಾರೆಂಟ್ ಹಾಕಿ ಅವನನ್ನ ಹೆಂಗ್ ಹೊರಗೆ ಕರ್ಕೊಂಬರ್ಬೇಕು ಅನ್ನೋದು ನಮಗ್ ಚೆನ್ನಾಗಿ ಗೊತ್ತು. ಸ್ವಾಮಿ, ನೀವು ಏನಾದ್ರೂ ಮಾಡ್ಕೊಳ್ಳಿ, ಏನ್ ಆಕ್ಷನ್ ಬೇಕಾದ್ರೂ ತೆಗೆದುಕೊಳ್ಳಿ, ನಾನು ಅದಕ್ಕೆಲ್ಲ ಹೆದರೋದಿಲ್ಲ. ರೀ ಸೋಮಣ್ಣ, ಇವರಿಗೆ ಈ ರೀತಿ ಹೇಳಿದ್ರೆ ಗೊತ್ತಾಗಲ್ಲ, ನಮ್ಮ ಪ್ರಕಾರನೇ ಆಕ್ಷನ್ ತಗೋಬೇಕು. ಬನ್ನಿ ಹೋಗೋಣ. ಅಜ್ಜಮ್ಮ ಹೇಗಿದ್ದೀರಾ? ಅಜ್ಜಮ್ಮ ಇದಕ್ಕೇನು ಕಡಿಮೆ ಇಲ್ಲ, ನೀನ್ ಯಾವಾಗ ನಮ್ಮನೆ ಕಾಲಿಟ್ಟೋ ಆವಾಗ್ಲೇ ನಮ್ಮನೆ ನೆಮ್ಮದಿ ಹಾಳಾಗಿ ಹೋಯ್ತು. ಕೈಯಲ್ಲಿ ನೋಡಿದ್ರೆ ಯಾವಾಗ್ಲೂ ಒಂದು ಪುಸ್ತಕ ಹಿಡ್ಕೊಂಡಿರ್ತಾನೆ, ಇದಕ್ಕೇನು ಕಡಿಮೆ ಇಲ್ಲ. ಲೇ ರಮೇಶ. ಏನಮ್ಮ ಸಂತೋಷ ಇಲ್ಲೋ? ಅಮ್ಮ, ಅವ್ರು ಆಗಿ ಚೆನ್ನೈಗೆ ಹೋಗಿ ಅಲ್ಲಿಂದ ದುಬೈಗೆ ಹೋದ್ರಮ್ಮ. ಯಾಕಮ್ಮ ಫೋನ್ ಮಾಡಿ ಹೇಳಿವಮ್ಮ ನಿಮ್ಗೆ? ಈ ಸೂರ್ಯನಿಂದ ನನ್ನ ಯಜಮಾನನ್ನ ಬಾಲ ಕಾರ್ಮಿಕರ ಆಫೀಸ್ನವ್ರು ಬಂದು ಸಮನ್ ಕೊಟ್ಟು ಕೋರ್ಟ್ ಕರ್ಕೊಂಡು ಹೋಗಿದ್ದಾರೆ. ಇದರಿಂದ ಏನಾಗುತ್ತೋ ಏನೋ. ಕರ್ಕೊಂಡೋದ್ರೆ ಏನ್ ಏನಾಗತ್ತಮ್ಮ? 2 ವರ್ಷ ಜೈಲು, 20,000 ದಂಡ ಅಂತೆ ಕಣೋ. ಅಮ್ಮ ಜೈಲು ನಿಮ್ಗ ತಾತನ್ಗ ಇಲ್ಲಿ ಸಂತೋಷನ್ಗಮ್ಮ? ಏ ಹುಚ್ಚ, ನಾನ್ ಇಷ್ಟೊಂದ್ ಸೀರಿಯಸ್ ಆಗಿ ಕೇಳ್ತಾ ಇದ್ರೆ ಕೊಬ್ಬೆಷ್ಟೋ ನಿನ್ಗೆ? ಜೈಲ್ ಯಾರಿಗೆ ಅಂತ ಕೇಳ್ತೀಯಲ್ಲ. ರಮೇಶ ಏನಾದ್ರು ಮಾಡು. ಅಮ್ಮ ಯಾರಾದ್ರೂ ಲಾಯರ್ ನೋಡ್ಲಮ್ಮ? ಅವರೇ ಒಬ್ಬ ದೊಡ್ಡ ಲಾಯರು, ಇನ್ ಅವ್ರಿಗೊಬ್ ಲಾಯರಾ? ಸರಿ ಸರಿ, ಬೇಗ ಯಾರನ್ನಾದ್ರೂ ಕರ್ಕೊಂಡು ಕೋರ್ಟ್ಗೆ ಹೋಗು. ಸರಿ ಅಮ್ಮ ಸರಿ. ಏ ರಮೇಶ ಬೇಕಾದ್ರೆ ದುಡ್ಡು ತಗೊಂಡು ಹೋಗೋ. ಆಯ್ತಮ್ಮ. ಯುವರ್ ಆನರ್, ಇವ್ರ ಹೆಸರು ಸೋಮಣ್ಣ ಅಂತ, ಇವರೊಬ್ಬ ಮಾಜಿ ವಕೀಲರು. ಇವ್ರ ಮನೆಯಲ್ಲಿ ಸೂರ್ಯ ಎಂಬ ಬಾಲಕಾರ್ಮಿಕ ಕೆಲಸ ಮಾಡ್ತಿದ್ದಾನೆ. ಅವನನ್ನು ಹುಡುಕಿಕೊಂಡು ಲೇಬರ್ ಆಫೀಸರ್ಸ್ ಇವ್ರ ಮನೆ ಹೋಗಿದ್ದಾಗ ಅವನನ್ನ ಬಚ್ಚಿಟ್ಟು ಇವರು ಸುಳ್ಳು ಮಾಹಿತಿ ನೀಡಿದ್ದಾರೆ. ಇದ್ರ ಬಗ್ಗೆ ತಾವು ಕಠಿಣ ಕ್ರಮ ಕೈಗೊಳ್ಬೇಕೆಂದು ಬೇಡಿಕೊಳ್ಳುತ್ತೇನೆ. ಸೋಮಣ್ಣವರೇ, ನಿಮ್ಮ ಮನೆಯಲ್ಲಿ ಒಬ್ಬ ಬಾಲಕಾರ್ಮಿಕನ ಬಚ್ಚಿಟ್ಕೊಂಡು ಲೇಬರ್ ಆಫೀಸರ್ ಬಂದಾಗ ಸುಳ್ಳು ಮಾಹಿತಿಯನ್ನ ನೀಡಿದ್ದೀರಾ, ನಿಮ್ಮ ಮೇಲೆ ಕೇಸ್ ಇದೆ, ಇದಕ್ಕೇನು ಹೇಳ್ತೀರಾ? ಇವ್ರ ಆನರ್, ಮೊದಲನೇದಾಗಿ ಅವನು ಬಾಲ ಕಾರ್ಮಿಕನೇ ಅಲ್ಲ, ಅವನನ್ನ ನಾನು ಸ್ವಂತ ಮೊಮ್ಮಗನ ಹಾಗೆ ಭಾವಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅವನನ್ನ ಶಾಲೆಗೆ ಕಳಿಸಿ ವಿದ್ಯಾಭ್ಯಾಸ ಕೂಡ ಕೊಡಿಸ್ತಾ ಇದ್ದೀನಿ. ರೀ, ಎಲ್ಲ ಯಜಮಾನರು ಹೇಳೋ ರೀತಿನೇ ನೀವು ಹೇಳ್ತಾ ಇದ್ದೀರಾ. ಎಲ್ರಿ ಆ ಹುಡುಗ, ಎಲ್ಲಿ ಬಚ್ಚಿಟ್ಟಿದ್ದೀರಾ? ಯುವರ್ ಆನರ್, ಅವನು ನನ್ನ ಮಗನ ಜೊತೆ ಊರಿಗೋಗಿದ್ದಾನೆ. ನೋಡಿ, ಕೋರ್ಟಿಗೆ ಸಾಕ್ಷಿ ಮುಖ್ಯ,
ಆ ಬಾಲ ಕಾರ್ಮಿಕನನ್ನು ಎಲ್ಲಿ ಬಚ್ಚಿಟ್ಟಿದ್ರ? ಎಲ್ಲೂ ಬಚ್ಚಿಟ್ಟಿಲ್ಲ ಯೋ ಆನರ್, ನಾ ಇಲ್ಲೇ ಇದ್ದೀನಿ. ಯೋ ಆನರ್, ನಮ್ಮ ಯಜಮಾನ್ರನ್ನ ಬಿಟ್ಬಿಡಿ, ಅವ್ರು ಯಾವ ತಪ್ಪನ್ನು ಮಾಡಿಲ್ಲ. ನನ್ನನ್ನ ಅವರು ಶಾಲೆ ಕಳಿಸಿದ್ದಾರೆ, ನನ್ನನ್ನ ಅವ್ರ ಮೊಮ್ಮಗನ ತರನೇ ನೋಡ್ಕೊಂಡಿದ್ದಾರೆ. ಅಂದ್ರೆ ನೀನು ಬಾಲ ಕಾರ್ಮಿಕ ಅಲ್ಲ ಅಂತ ಹೇಳ್ತಿದ್ಯಾ? ಹಾಗಲ್ಲ ಸರ್, ನಮ್ಮನೇಲಿ ಯಾವುದೇ ಬಡ ಹುಡುಗ ಇದ್ದಿದ್ರೆ ಅವನ್ ಏನೇನ್ ಕೆಲಸ ಮಾಡ್ತಿದ್ನೋ ಅದೇ ಕೆಲ್ಸನೆ ನಾನು ಇವ್ರ ಮನೇಲಿ ಮಾಡಿದೆ. ಈ ಪ್ರಪಂಚದಲ್ಲಿ ಯಾರು ಉಚಿತವಾಗಿ ಊಟ ಬಟ್ಟೆ ದುಡ್ಡನ್ನ ಕೊಡಲ್ಲ. ಹಾಗೆ ಕೊಟ್ರು ಯಾವುದೇ ಸ್ವಾಭಿಮಾನವಿರೋ ವ್ಯಕ್ತಿ ಅದನ್ನ ಕೊಂಡ್ಕೊಳ್ಳಾರ. ಹಾಗೆ ಉಚಿತವಾಗಿ ಕೊಟ್ರೆ ಅದು ಸೋಮಾರಿತನನ್ನ ಪ್ರೋತ್ಸಾಹಿಸಿದಾಗ ಆಗುತ್ತೆ. ನೀನ್ ಹೇಳೋದ್ ನೋಡಿದ್ರ ಪ್ರತಿಯೊಬ್ಬ ಯಜಮಾನರು ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಂಡು ಅವ್ರನ್ನೆಲ್ಲ ಓದಿಸ್ಬೇಕು ಅಂತ ಹೇಳ್ತೀಯ? ಯೋ ಆನರ್, ಇವ್ರು ಹೇಳೋ ತರ ನಾನು ಹೇಳ್ತಾ ಇಲ್ಲ. ಯಾರ್ಯಾರು ಕಾನೂನ ಯಾಮಾರಿಸಿ ಬಾಲ ಕಾರ್ಮಿಕರನ್ನ ಮನೇಲಿ ಬಚ್ಚಿಟ್ಕೊಂಡಿದಾರೋ ಅಂತವ್ರು ಆ ಮಕ್ಕಳನ್ನ ಓದಿಸ್ಲಿ ಅಂತ ಬೇಡ್ಕೊಳ್ತಾ ಇದೀನಿ ಅಷ್ಟೇ. ನೀನ್ ಹೇಳೋದು ಸಾಧ್ಯನೇ ಇಲ್ಲ. ನೀನ್ ಹೇಳೋ ತರ ಯಾವ ಯಜಮಾನರು ಬಾಲ ಕಾರ್ಮಿಕರನ್ನು ಓದಿಸೋದಿಲ್ಲ, ಓದಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಸ್ವಾಮಿ? ನಾನು ಓದಿದ ಪ್ರಕಾರ ಮಹಾತ್ಮ ಗಾಂಧೀಜಿ ಅವ್ರಿಗೆ ಬ್ರಿಟಿಷ್ ಅವರು ಎಷ್ಟು ಹೊಡೆದ್ರು ಅದನ್ನೆಲ್ಲ ಸಹಿಸಿಕೊಂಡು ಅವ್ರ ಮುಂದೆ ದ್ವೇಷ ತೋರಿಸದೆ ಅಹಿಂಸಾ ಮಾರ್ಗದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ರು. ಅದೇ ರೀತಿಲಿ ನನ್ನಂತ ಪ್ರತಿಯೊಬ್ಬ ಬಾಲ ಕಾರ್ಮಿಕನು ಅಹಿಂಸಾ ಮಾರ್ಗದಲ್ಲಿ ಹೋರಾಟ ಮಾಡಿ ಪ್ರತಿಯೊಬ್ಬ ಯಜಮಾನರ ಮನಸ್ಸು ಗೆದ್ರೆ ಖಂಡಿತ ಸಾಧ್ಯ ಆಗುತ್ತೆ. ಈ ಕೇಸನ್ನು ಮುಂದಿನ ತಿಂಗಳು 24ಕ್ಕೆ ಮುಂದೂಡಲಾಗಿದೆ. ದಿ ಕೋರ್ಟ್ ಈಸ್ ಅರ್ಜೆಂಟ್. ನನ್ನ ಕ್ಷಮಿಸಿ, ನಿಮ್ಗೆ ಹೇಳ್ದೇನೆ ಅಜ್ಜಿ ನನ್ನ ಸಂತೋಷ ನನ್ನ ಜೊತೆಗೆ ಊರಿಗೆ ಕಳಿಸ್ಬಿಟ್ಟಿದ್ರು. ಪರವಾಗಿಲ್ಲಪ್ಪ, ನೀನ್ ಬಂದಿದ್ದು ತುಂಬಾ ಸಂತೋಷ ಆಯ್ತು. ಬಾ, ಹೊರಗಡೆ ಹೋಗಿ ಮಾತಾಡೋಣ. ಸೂರ್ಯ, ನಾನು ನಿನ್ನ ಒಳ್ಳೇದಕ್ಕೆ 4 ಹಿತವಚನಗಳನ್ನ ಹೇಳಿದೆ, ಆದ್ರೆ ನೀನು ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡು ಎಲ್ಲ ಒಳ್ಳೆ ವಿಚಾರಗಳನ್ನೂ ನಿನ್ನ ಜೀವನದಲ್ಲಿ ಅಳವಡಿಸ್ಕೊಂಡೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ನೀನು ಇಂಥ ಸಾಧನೆ ಮಾಡಿ ನಿಜಕ್ಕೂ ನೀನು ನನ್ನ ಕಣ್ಣು ತೆರೆಸ್ಬಿಟ್ಟೆ. ಇನ್ನು ಮುಂದೆ ನನ್ನ ಜೀವನ ಪರ್ಯಂತ ಬಡಮಕ್ಕಳು ಏಳಿಗೆಗೋಸ್ಕರ ಶ್ರಮಿಸ್ತೀನಿ. ಅಷ್ಟೇ ಅಲ್ಲ, ನನ್ನ ಆಸ್ತಿನೆಲ್ಲ ಮಾರಿ ಬಡಮಕ್ಕಳು ಏಳಿಗೆಗೋಸ್ಕರ ಒಂದು ಟ್ರಸ್ಟ್ ಸ್ಥಾಪಿಸ್ತೀನಿ. ಅದರಲ್ಲಿ ನಿನ್ನಂಥ ಮಕ್ಕಳನ್ನ ಗುರುತಿಸಿ ಅವರ ಶ್ರೇಯೋಭಿಲಾಷೆಗೆ ವಿನಿಯೋಗಿಸ್ತೀನಿ. ಈ ವಿಚಾರನ ಇಡೀ ಸಮಾಜಕ್ಕೆ ತಿಳಿಸೋಣ. ಈ ಸಮಾಜನೂ ಈ ವಿಚಾರನ ತಿಳ್ಕೊಂಡು ಅದರ ಸದುಪಯೋಗ ಪಡ್ಕೊಳ್ಳಿ. ಬಾ, ಹೋಗೋಣ. ಬಾ ಬಾ.